ओम श्री गुरुभ्यो नमः। हरि ओम। सर्वमंगलमांगल्ये शिवे सर्वार्थसाधिके शरण्ये त्र्यंबके गौरी नारायणी नमोस्तुते। जगन्मातेय ಆರಾಧನೆಯಂತಲೆ ಮೀಸಲಾಗಿರುವಂತಹ ಶರನ್ನವರಾತ್ರಿಯ ಶುಭಾಶಯಗಳನ್ನೆಲ್ಲರಿಗೂ ತಿಳಿಸ್ತಾ, ತಾಯಿ ಜಗನ್ಮಾತೆಯ ಕಲ್ಪನೆ ನಮ್ಮ ಧರ್ಮಕ್ಕೆ ವಿಶೇಷವಾದಂಥದ್ದಿದು. ಏನು? ಭಗವಂತನನ್ನು ತಾಯಿ ರೂಪದಲ್ಲಿ ಆರಾಧನೆ ಮಾಡೋದು, ಸ್ತ್ರೀ ರೂಪದಲ್ಲಿಯೂ ಕೂಡ ಭಗವಂತನನ್ನು ಕಾಣೋದು, ಅತ್ಯಂತ ಉನ್ನತ ಮಟ್ಟದಲ್ಲಿ ಕಂಡು ಆರಾಧಿಸುವಂಥದ್ದು, ಪೂಜಿಸುವಂಥದ್ದು. ರೂಪ ಇಲ್ಲೇ ಇರುವಂಥ ಭಗವಂತ, ನಿರಾಕಾರನಾದಂಥ ಪರಬ್ರಹ್ಮ ಅದೇನಿದೆಯೋ ಅದು ಅನೇಕ ರೂಪಗಳನ್ನು ತಾಳತ್ತೆ. ಭಗವಂತನ ಸಾಕಾರ ರೂಪಗಳು ಹಲವಾರು, ಮತ್ತು ಈ ಜಗತ್ತು, ಎಲ್ಲ ಜೀವಿಗಳು ಎಲ್ಲವೂ ಕೂಡ ಪರಬ್ರಹ್ಮದೇ ಒಂದು ರೂಪ ಅಂತ, ಅದೇ ಈ ರೀತಿಯಾಗಿ ಪ್ರಕಟಗೊಂಡಿದೆ, ಕಾಣ್ತಾ ಇದೆ ಅಂತ. ಸೊ ಈ ಎಲ್ಲ ಅಭಿವ್ಯಕ್ತಿಗಳಲ್ಲಿ, ಅನೇಕ ಅಭಿವ್ಯಕ್ತಿಗಳಿವೆಯೋ ಇಲ್ಲವೋ, ದೇವರಾಗಿಯೂ ಸಾಕಾರ ರೂಪಗಳಲ್ಲೂ ಎಷ್ಟೊಂದು ರೀತಿಯ ಅಭಿವ್ಯಕ್ತಿಗಳು, ಆ ಎಲ್ಲ ಅಭಿವ್ಯಕ್ತಿಗಳಲ್ಲಿ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ತಾಯಿ ರೂಪದಲ್ಲಿ, ಜಗನ್ಮಾತೆಯ ರೂಪದಲ್ಲಿ ಆವಿರ್ಭಾವಗೊಳ್ಳೋದಿದೆಯಲ್ಲ, ಇದು ಅತ್ಯಂತ ಶ್ರೇಷ್ಠವಾದ್ದು ಅಂತ. ದಿ ಹೈಯೆಸ್ಟ್ ಮ್ಯಾನಿಫೆಸ್ಟೇಷನ್ ಆಫ್ ದಿ ಅಬ್ಸಲ್ಯೂಟ್ ಇಸ್ ದಿ ಮದರ್ಹುಡ್ ಆಫ್ ಗಾಡ್ ಅಂತ ಹೇಳ್ತಾರೆ ಸ್ವಾಮೀಜಿ. ಅತ್ಯಂತ ಶ್ರೇಷ್ಠವಾದಂಥ ಅಭಿವ್ಯಕ್ತಿ ಮ್ಯಾನಿಫೆಸ್ಟ್ ಆಗೋದು, ಕಾಣದೇ ಇರೋದು ಅವ್ಯಕ್ತವಾಗಿರೋದು ವ್ಯಕ್ತವಾಗೋದು, ಅರೂಪವಾಗಿರೋದು ರೂಪ ತಾಳೋದು, ಆಕಾರ ಇಲ್ಲೇ ಇರೋದು ಆಕಾರವನ್ನು ಪಡೆಯೋದು ಅಂತ, ಅಭಿವ್ಯಕ್ತಗೊಳ್ಳೋದು ಅಂತ ಹೇಳಿದ್ರೆ. ಸೊ ಅದರಲ್ಲಿ ಆ ಅನೇಕಾನೇಕ ಅಭಿವ್ಯಕ್ತಿಗಳಲ್ಲಿ ಅತ್ಯಂತ ಶ್ರೇಷ್ಠವಾದದ್ದು ಯಾವುದು? ಜಗನ್ಮಾತೆಯಾಗಿ ಕಾಣಿಸ್ಕೊಳ್ಳೋದಂತೆ ಅಂತ. ಆ ಜಗನ್ಮಾತೆಯ ಆರಾಧನೆಯನ್ನು ಇವಾಗ ಇಡೀ ದೇಶದಲ್ಲಿ ಬೇರೆ ಬೇರೆ ರೀತಿಗಳಲ್ಲಿ ಆಗ್ತಾ ಇರೋದನ್ನು ನಾವು ಕಾಣ್ತೀವಿ. ಅತ್ಯಂತ ಪ್ರಶಸ್ತಿ ಅಂತ ಇದು. ದುರ್ಗಾ ಸಪ್ತಶತಿಯಲ್ಲಿ ಅದನ್ನು ಹೇಳಲಾಗುತ್ತೆ ಕೂಡ, ಶರನ್ನವರಾತ್ರಿಯ ಸಂದರ್ಭದಲ್ಲಿ ತಾಯಿಯ ಆರಾಧನೆ ಬಹಳ ವಿಶೇಷ ಅಂತ. ಕೃಷ್ಣ ಭಗವದ್ಗೀತೆಯಲ್ಲಿ ಒಂದು ಮಾತನ್ನು ಹೇಳಿದ್ದಾನೆ, ಏನು? ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನ ಧರ್ಮಸ್ಯ ತದಾತ್ಮಾನಂ ಸುಜಾಮ್ಯಹಂ ಅಂತ. ಅಂದರೆ ಏನು? ಧರ್ಮ ಗ್ಲಾನಿ ಉಂಟಾದಾಗ ನಾನು ಮತ್ತೆ ಹುಟ್ಟಿ ಬರ್ತೀನಿ ಅಂತ. ಆ ಮಾತಿಗೆ ಸರಿಸಮವಾಗಿ ನಿಲ್ಲುವಂಥ ಮಾತನ್ನು ಜಗನ್ಮಾತೆ ದುರ್ಗಾ ಸಪ್ತಶತಿಯಲ್ಲಿ ಹೇಳೋದನ್ನು ನಾವು ನೋಡ್ತೀವಿ. ಮಾರ್ಕಂಡೇಯ ಪುರಾಣದಲ್ಲಿ ಬರುವಂಥ ಈ ದುರ್ಗಾ ಸಪ್ತಶತಿಯಲ್ಲಿ ತಾಯಿ ಹೇಳ್ತಾಳೆ, ಇತ್ಥಂ ಯದಾ ಯದಾ ಬಾಧಾ ದಾನವೋತ್ಥ ಭವಿಷ್ಯತಿ ತದಾ ತದಾ ಅವತೀರ್ಯಾಹಂ ಕರಿಷ್ಯಾಮಿರಿ ಸಂಕ್ಷಯಂ. ಯಾವಾಗ ಯಾವಾಗ ದಾನವರಿಂದ ಕಷ್ಟ ಉಂಟಾಗುತ್ತೋ, ಬಾಧೆ ಉಂಟಾಗುತ್ತೋ, ಹಾಗೆಲ್ಲ ನಾನು ಅವತರಿಸಿ ಬಂದು ಶತ್ರುನಾಶವನ್ನು ಮಾಡ್ತೀನಿ. ಅರೇ ಮಾತನ್ನು ಅವಳು ಹೇಳಿದಳು. ಇಲ್ಲಿ ಅಸುರರು ಅಂತೇಳಿದ್ರೆ ಶುಂಭಾಸುರ, ನಿಶುಂಭಾಸುರ, ಮಹಿಷಾಸುರ ಹೀಗೆ ಆಗಬೇಕು ಅಂತೇನಿಲ್ಲ. ಅರಿಷಡ್ವರ್ಗಗಳನ್ನು ಅಸುರಗಳು ಅಂತಲೇ ಕರೆದಿರೋದಿಲ್ಲ. ಅರಿ ಅಂದರೆ ಏನು? ಶತ್ರುಗಳು. ಸೊ ನಮ್ಮಲ್ಲೇ ಮನಸ್ಸಿನೊಳಗಿರುವಂತಹ ಅರಿಗಳಾಗಿರ್ಬೋದು, ಹೊರಗಡೆನೂ ಬೇರೆ ರೀತಿಗಳಲ್ಲಿ ಬರುವಂತಹ ಶತ್ರುಗಳಾಗಿರ್ಬೋದು, ಅವುಗಳ ನಾಶಕ್ಕಾಗಿ ನಾನು ಮತ್ತೆ ಮತ್ತೆ ಬರ್ತೀನಿ, ಅವತರಿಸಿ ಬರ್ತೀನಿ ಅನ್ನೋ ಮಾತನ್ನು ತಾಯಿ ಹೇಳಿದಳು. ಹೇಗೆ ಶ್ರೀಮದ್ ಭಾಗವತ, ವಿಶೇಷವಾಗಿ ವಿಷ್ಣುವಿನ ಬೇರೆ ಬೇರೆ ಅವತಾರಗಳ ಕುರಿತಾಗಿ, ವಿಶೇಷವಾಗಿ ಕೃಷ್ಣ ಅವತಾರದ ಬಗ್ಗೆ ವಿವರಿಸುವಂಥ ಶ್ರೀಮದ್ ಭಾಗವತ ಹೇಗೆ ಮಹಾಪುರಾಣ ಅಂತ ಕರೆಯಲಾಗುತ್ತೋ, ದೇವಿ ಭಕ್ತರ ಪಾಲಿಗೆ ದೇವಿ ಭಾಗವತವನ್ನು ಕೂಡ ಮಹಾಪುರಾಣ ಅಂತ ಕರೀತಾರೆ. ದೇವಿ ಭಾಗವತದಲ್ಲಿ ಆ ತಾಯಿಯ ಇನ್ನೂ ಅನೇಕ ಲೀಲೆಗಳ, ಅವಳ ಗುಣ ಮಹಿಮೆಗಳ ವರ್ಣನೆಯನ್ನೆಲ್ಲ ನಾವು ಕಾಣ್ತೀವಿ.
ಅದರಲ್ಲಿ ಕೆಲವು ಚರಿತ್ರೆಗಳನ್ನು ನಾವು ಶ್ರೀ ದುರ್ಗಾ ಸಪ್ತಶತಿಯಲ್ಲಿ 700 ಶ್ಲೋಕಗಳು, ಆ ಕಡೆ ಭಗವದ್ಗೀತೆಯಲ್ಲೂ 700 ಶ್ಲೋಕಗಳು, ಇಲ್ಲಿ ದುರ್ಗಾ ಸಪ್ತಶತಿಯಲ್ಲೂ 700 ಶ್ಲೋಕಗಳು. ಶ್ಲೋಕಗಳು ಅನ್ನೋದಕ್ಕಿಂತ ಮಂತ್ರಗಳು, ಮಂತ್ರ ಸಮಾನ ಆಗಿರೋದ್ರಿಂದಲೇ ಚಂಡಿ ಹೋಮದಲ್ಲಿ ಆಹುತಿ ಕೊಡಬೇಕಾದ್ರೆ ಈ ದುರ್ಗಾ ಸಪ್ತಶತಿಯ ಶ್ಲೋಕಗಳನ್ನು ಹೇಳಿ ಆಹುತಿಯನ್ನು ಕೊಡೋದು. ಮಂತ್ರ ಸಮಾನ ತಾಯಿಯ ಚರಿತ್ರೆಗಳು, ಅವಳ ಕಾರ್ಯಗಳು, ದಿವ್ಯ ಕಾರ್ಯಗಳು, ಏನೇನನ್ನು ಮಾಡಿದ್ಲು, ಹೇಗೆ ಆವಿರ್ಭವಿಸಿದ್ಲು, ಏನೇನನ್ನು ಮಾಡಿದ್ಲು ಅಂತೆಲ್ಲ ಹೇಳುವಂಥದ್ದು. ಈ ದುರ್ಗಾ ಸಪ್ತಶತಿಯಲ್ಲಿ ಸ್ತುತಿ ಭಾಗ ಅಂತ ಒಂದಷ್ಟು ಬರುತ್ತೆ, 4 ಸ್ತುತಿಗಳು ಬರುತ್ತವೆ. ಮೊದಲನೇ ಅಧ್ಯಾಯದಲ್ಲಿ ಬ್ರಹ್ಮ ಸ್ತುತಿ ಮಾಡುತ್ತಾನೆ, 4ನೇ ಅಧ್ಯಾಯದಲ್ಲಿ ಇಂದ್ರಾದಿ ದೇವತೆಗಳು ಸಂತುಷ್ಟರಾಗಿ ತಾಯಿ ಮಹಿಷಾಸುರನನ್ನು ಮರ್ದನ ಮಾಡಿ ಆದಮೇಲೆ ಅಮ್ಮ ರಕ್ಷಿಸಿದ್ಲಲ್ಲ ಅಂಥೇಳಿ ಬಹಳ ವಿನಮ್ರರಾಗಿ ಅವರು ತಾಯಿಯನ್ನು ಸ್ತುತಿ ಮಾಡ್ತಾರೆ. ಬಹಳ ಸುಂದರವಾದಂಥ ಸ್ತುತಿ, ಇಂದ್ರಾದಿ ಸ್ತುತಿ ಅಂತ. ಆಮೇಲೆ ಬರೋದು 5ನೇ ಅಧ್ಯಾಯದಲ್ಲಿ ಅಪರಾಜಿತಾ ಸ್ತೋತ್ರ ಅಂತ ಕರೆಯಲ್ಪಡುವಂಥದ್ದು. ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೈ ಸತತಂ ನಮಃ ಅಂತ ಪ್ರಾರಂಭ ಆಗಿ, ಯಾ ದೇವಿ ಸರ್ವಭೂತೇಶು ಚೇತನೇತ್ಯ ವಿಧೀಯತೆ ಅಂತೆಲ್ಲ ಬರುತ್ತಲ್ಲ ಮುಂತಾದಂಥ ಶ್ಲೋಕಗಳು, ಅದು ಇರುವಂಥದ್ದು. ಅಪರಾಜಿತಳು ಅಂದರೆ ಅವಳು ಸೋಲ್ ಅನ್ನೋದೇ ಇಲ್ಲ, ಯಾವಾಗಲೂ ಜಯ ಅಂತಹವಳು ಅಪರಾಜಿತಳು, ಅವಳ ಕುರಿತಾದಂಥ ಸ್ತೋತ್ರ. ಹಾಗೇನೇ 11ನೇ ಅಧ್ಯಾಯದಲ್ಲಿ ನಾವು ನೋಡ್ತೀವಿ ನಾರಾಯಣಿ ಸ್ತುತಿ ಅಂತ ಪ್ರಸಿದ್ಧವಾಗಿರುವಂಥದ್ದು. ನಾವು ಪ್ರತಿದಿನ ಪ್ರಾರ್ಥನೆಯಲ್ಲಿ ಸರ್ವಮಂಗಲ ಏನು ಹೇಳ್ತೀವೋ 3 ಶ್ಲೋಕಗಳು, ಅದು ಕೂಡ ಈ ಸ್ತುತಿ ಭಾಗದಿಂದಲೇ ಆಯ್ಕೆ ಮಾಡಲಾಗಿತ್ತು. ಇವತ್ತು ಈ ಸ್ತುತಿ ಭಾಗದ ಒಂದು ಸ್ವಲ್ಪ ಅರ್ಥವನ್ನು ನೋಡುವ ಪ್ರಯತ್ನ ಮಾಡೋಣ ಅಂತ. ನಾರಾಯಣಿ ಸ್ತುತಿ 11ನೇ ಅಧ್ಯಾಯ, ಅದಕ್ಕೆ ಮೊದಲು ಜಗನ್ಮಾತೆ ಶುಂಭ ನಿಶುಂಭರನ್ನ, ಅವರ ಬಳಿ ಇರುವಂತಹ ಧೂಮ್ರಲೋಚನ, ರಕ್ತಬೀಜಾಸುರ, ಚಂಡಮುಂಡರು ಇವರನ್ನೆಲ್ಲ ಮತ್ತೆ ಇಡೀ ಸೈನ್ಯವನ್ನೆಲ್ಲ ಜಗನ್ಮಾತೆ ಸಂಹಾರ ಮಾಡಿಬಿಟ್ಟಿದ್ದಾಳೆ. ಎಲ್ಲರನ್ನು ಸಂಹಾರ ಮಾಡಿ ಆಯಿತು. ಈಗ ಮತ್ತೆ ದೇವತೆಗಳು ಸಂತುಷ್ಟರಾಗದೇ ಇರ್ತಾರೆ, ಅವಳ ಕಷ್ಟಕ್ಕೆ, ಅವರ ಕಷ್ಟಕ್ಕೆ ಜಗನ್ಮಾತೆ ಅವಳಿದು ಬಂದು ಕಾಪಾಡಿದ್ದಾಳೆ. ಸೊ ಮತ್ತೆ ಸ್ತುತಿ ಮಾಡ್ತಾರೆ. ಸ್ತುತಿ ಭಾಗಗಳೇ ಬಹಳ ವಿಶೇಷ. ಋಷಿ ಈ ಕಥೆಯನ್ನು ಹೇಳ್ತಾ ಇರುವಂಥ ಋಷಿ ಮುಂದುವರಿಸಿ ಹೇಳ್ತಾ ಇದ್ದಾರೆ, ಶುಂಭಾಸುರ ಹತನಾದ ಮೇಲೆ ಅವರ ಇಷ್ಟಾರ್ಥ ನಡೀತಲ್ಲ ಅಂಥೇಳಿ ದೇವತೆಗಳೆಲ್ಲ ಕಾಂತಿಯುಕ್ತರಾಗಿದ್ದಾರಂತೆ, ಅರಳಿದ ಮುಖಕಮಲಗಳಿಂದ ಕೂಡಿದವರಾಗಿದ್ದಾರಂತೆ. ಮತ್ತು ಈ ದೇವತೆಗಳು ಎಲ್ಲ ದಿಕ್ಕುಗಳನ್ನು ಬೆಳಗ್ತಾ ಆ ಒಂದು ಕಾಂತಿಯಿಂದ ಅಗ್ನಿಯನ್ನು ಮುಂದೆ ಮಾಡಿಕೊಂಡು ಬಂದು ಕಾತ್ಯಾಯಿನಿಯನ್ನು ಸ್ತುತಿ ಮಾಡಿದ್ರು, ಜಗನ್ಮಾತೆಯನ್ನು ಸ್ತುತಿ ಮಾಡಿದ್ರು, ಸಂತುಷ್ಟರಾದರು. ನಮಗೂ ಏನಾದರೂ ಪ್ರಾರ್ಥನೆ ಈಡೇರಿ ಕೊಟ್ಟಾಗ ಸಂತೋಷ ಆಗುತ್ತೋ ಇಲ್ಲೋ. ಜೊತೆಗೆ ಇಲ್ಲಿ ಆಪತ್ತು ಬಂದಿತ್ತು. ಈ ಅಸುರರು ಏನು ಕಷ್ಟ ಕೊಡ್ತಾರೆ, ದೇವಲೋಕವನ್ನೇ ಹೋಗಿ ಆಕ್ರಮಣ ಮಾಡಿ ಅವರಿಗೆ ದೇವತೆಗಳಿಗೆ ಸಲ್ಲಬೇಕಾಗಿರೋ ಹವಿಸ್ಸೆಲ್ಲ ನಮಗೆ ಸಲ್ಲಬೇಕು, ಅಲ್ಲಿರೋದೆಲ್ಲ ನಮಗೆ ಸೇರಿದ್ದು ಅಂತ ಪ್ರಾರಂಭ ಮಾಡಿಬಿಡ್ತಾರೆ. ಅದರಲ್ಲೂ ಏನು ಶುಂಭ ನಿಶುಂಭರಂದು ಜಗನ್ಮಾತೆಯನ್ನು ಮದುವೆ ಮಾಡ್ಕೋಬೇಕು ಅಂತ ಹೇಳ್ಕಳಿಸಿದ್ದು ದೂತನ ಹತ್ತಿರ. ಭಾಳ ಸ್ವಾರಸ್ಯದ ಕಥೆ ಅದು. ಜಗನ್ಮಾತೆ ಏನು ಹೇಳ್ತಾಳೆ, ಏಕಾಏಕಿ ಆಗೋದಿಲ್ಲ ಅಂತ ಹೇಳೋದಿಲ್ಲ, ಅವಳು ಒಂದು ಉಪಾಯ ಮಾಡ್ತಾಳೆ. ಏನು ಮಾಡ್ತಾಳೆ ಅವಳು, ನಾನು ಒಂದು ಪ್ರತಿಜ್ಞೆಯನ್ನು ಮಾಡಿದ್ದೀನಿ, ಯಾರು ನನ್ನನ್ನು ಸೋಲಿಸ್ತಾರೋ, ಯಾರು ನನಗಿಂತ ಬಲಶಾಲಿಗಳಾಗಿದ್ದರೋ ಅಂಥವ್ರು ಮಾತ್ರ ನಾನು ಮದುವೆ ಆಗೋದು ಅಂತ. ಹಾಗಾಗಿ ಹೋಗಿ ಹೇಳು, ಬಂದು ನನ್ನ ಜೊತೆ ಯುದ್ಧ ಮಾಡಲಿ ಅಂತ. ಮೊದಲು ಅವಳ ಕೋಮಲವಾದ ರೂಪವನ್ನು ನೋಡಿ ಅವರಿಗೆಲ್ಲ ಆಶ್ಚರ್ಯ ಆಗುತ್ತೆ, ಇದೇನಿದು, ಎಷ್ಟೊತ್ತು ಬೇಕು, ಒಬ್ಬ ಸಾಮಾನ್ಯ ಸೈನಿಕ ಸಾಕು, ಒಬ್ಬ ಸಾಮಾನ್ಯ ರಾಕ್ಷಸ ಸಾಕು ಅಂತ ಧೂಮ್ರಲೋಚನನ್ನು ಕಳಿಸ್ತಾನೆ ಮೊದಲು. ಇನ್ನು ಪರಾಕ್ರಮಶಾಲಿ ಆದಂಥವ್ರನ್ನ ಇಟ್ಕೊಳ್ತಾನೆ ಶುಂಭಾಸುರ, ಶುಂಭನ ಶುಂಭರು ಇವನೇ ಸಾಕು ಅವಳನ್ನು ಎಳ್ಕೊಂಡು ಬರೋದಕ್ಕೆ ಅಂತ. ಆದರೆ ಧೂಮ್ರಲೋಚನನ್ನು ಹುಂಕಾರ ಮಾಡುವಷ್ಟರಲ್ಲಿ ಭಸ್ಮ ಮಾಡಿಬಿಡ್ತಾಳೆ. ಚಂಡಮುಂಡರನ್ನು ಕಾಳಿ ರೂಪ ತಾಳಿ ಸಂಹಾರ ಮಾಡಿದ್ಲು. ಹಾಗಾಗಿ ಜಗನ್ಮಾತೆ ಅವಳೇ ಕಾಳಿ ರೂಪ ತಾಳಿ ಸಂಹಾರ ಮಾಡಿದ್ಲು. ಈ ಕಡೆ 2 ರೂಪಗಳಲ್ಲಿದ್ದಾಳೆ, ಒಂದು ಕಡೆ ಕಾಳಿ, ಇನ್ನೊಂದು ಕಡೆ ದುರ್ಗೆ. ದುರ್ಗೆ ಕಾಳಿಗೆ ಹೇಳ್ತಾಳೆ, ಚಂಡಮುಂಡರನ್ನು ನೀನು ನಾಶ ಮಾಡಿದೆ, ಆದ್ದರಿಂದ ನಿನಗೆ ಇನ್ಮೇಲೆ ಏನು ಚಾಮುಂಡಿ ಅಂತ ಹೆಸರು ಅಂತ. ಆಮೇಲೆ ರಕ್ತಬೀಜಾಸುರನನ್ನು ಕೂಡ ಸಂಹಾರ ಮಾಡೋ ಹೊತ್ತಿಗೆ ತಾಯಿ
ಸಪ್ತಮಾತೃಕೆಯರಾಗಿ ಪ್ರಕಟವಾಗೋದನ್ನು ನಾವು ನೋಡ್ತೀವಿ. ಅಂತೂ ಸಂಹಾರ ಮುಗೀತು. ಈಗ ದೇವತೆಗಳು ಸುದ್ದಿ ಮಾಡ್ತಾ ಇದ್ದಾರೆ, ದೇವಿ ಪ್ರಪನ್ನಾರ್ತಿ ಹರೇ ಪ್ರಸೀದ. ಪ್ರಪನ್ನ ಅಂದ್ರೇನು? ಶರಣಾಗತರಾಗೋದು. ಹೇ ತಾಯಿ ಜಗನ್ಮಾತೆ, ಯಾರು ನಿನ್ನಲ್ಲಿ ಶರಣಾಗ್ತಾರೋ ಆರ್ತಿ ಹನ್ ಹರೇ ಅವರ ಕಷ್ಟಗಳನ್ನು ನೀನು ಪರಿಹರಿಸ್ತೀಯ, ದುಃಖಗಳನ್ನು ಪರಿಹರಿಸುವವಳು ನೀನು, ಸಂತುಷ್ಟಳಾಗು ಪ್ರಸೀದ. ದೇವಿ ಪ್ರಪನ್ನಾರ್ತಿ ಹರೇ ಪ್ರಸೀದ, ಪ್ರಸನ್ನಳಾಗು. ಅವಳು ಪ್ರಸನ್ನಳಾದರೆ ಎಲ್ಲವೂ ಶುಭ. ನಮ್ಮ ಜೀವನ ಧ್ಯೇಯವೇ ಅವಳನ್ನು ಪ್ರಸನ್ನಗೊಳಿಸೋದಿರಬೇಕು. ಎರಡು ರೀತಿಯಲ್ಲಿ ಅವಳನ್ನು ಪ್ರಸನ್ನಗೊಳಿಸೋದು, ಒಂದು ಅವಳ ಸ್ತುತಿ, ಅವಳ ಪೂಜೆ, ಅವಳ ಆರಾಧನೆ, ಅವಳ ಸ್ಮರಣೆ ಅಲ್ವಾ. ಇನ್ನೊಂದು ಧರ್ಮಬದ್ಧವಾದ ರೀತಿಯಲ್ಲಿ ಬದುಕೋದ್ರಿಂದಲೂ ಕೂಡ ಅವಳು ಸಂತುಷ್ಟಳಾಗ್ತಾಳೆ. ಧರ್ಮದ ಚೌಕಟ್ಟಿನೊಳಗೆ ಧರ್ಮ ಯಾವುದು ಸರಿ ಅಂತ ಹೇಳುತ್ತೋ ಆ ರೀತಿಯಲ್ಲಿ ಬದುಕೋದ್ರಿಂದ ಧರ್ಮ ಏನು ಹೇಳುತ್ತೆ? ಯಾವತ್ತು ಇನ್ನೊಬ್ಬರು ನೋಯಿಸ್ಬೇಡ, ಸ್ವಾರ್ಥಿಯಾಗಬೇಡ, ಲೋಭಕ್ಕೆ ಒಳಗಾಗಬೇಡ, ಮಾತ್ಸರ್ಯಕ್ಕೆ ಒಳಗಾಗಬೇಡ, ದುಃಖಿಸ್ಬೇಡ, ಯಾವಾಗಲೂ ಮನಸ್ಸನ್ನು ಪ್ರಸನ್ನವಾಗಿ ಇಟ್ಕೋ, ಇದೆಲ್ಲ ಧರ್ಮ ಬೋಧನೆ ಮಾಡಿರುವಂಥ ವಿಚಾರಗಳು ಹೀಗೆ ಹಲವಾರು. ಸೊ ಅದನ್ನೆಲ್ಲ ಯಾರು ತಮ್ಮ ನಿತ್ಯ ಜೀವನದಲ್ಲಿ ಅನುಷ್ಠಾನ ಮಾಡ್ತಾರೋ ಅಂಥವರಿಂದಲೂ ಜಗನ್ಮಾತೆ ಸಂತುಷ್ಟಳಾಗ್ತಾಳೆ. ಇದೆಲ್ಲ ಅನುಷ್ಠಾನ ಮಾಡೋ ಜೊತೆಗೆ ಒಂದು ವಿಚಾರ ಏನು ಅಂದರೆ, ನಾನು ಬಹಳ ಧರ್ಮ ಮಾರ್ಗದಲ್ಲಿ ಇದ್ದೀನಿ ಅಂತೇಳಿ ಒಂದು ಅಹಂಕಾರ ಇರಬಾರ್ದು. ಅಹಂಕಾರ ಇತ್ತು ಅಂದರೆ ಭಗವಂತ ಅಥವಾ ಜಗನ್ಮಾತೆ ಸಂತುಷ್ಟಳಾಗೋದಿಲ್ಲ. ನಿರಹಂಭಾವದಿಂದ, ನಿನ್ನ ಕೃಪೆಯಿಂದ ಏನು ಎಲ್ಲ ಸರಿಯಾಗಿ ಆಗ್ತಾ ಇದೆ, ನಿನ್ನ ಕೃಪೆಯಿಂದ ಎಲ್ಲ ಚೆನ್ನಾಗಿ ಆಗ್ತಾ ಇದೆ, ನಿನ್ನ ಕೃಪೆಯಿಂದಲೇ ಚೆನ್ನಾಗಿ ಆಗುವಂತಾಗಲಿ, ನಿನ್ನ ಕೃಪೆಯಿಂದಲೇ ನಾನು ಧರ್ಮ ಮಾರ್ಗದಲ್ಲಿ ಬದುಕುವಂತಾಗಲಿ ಅಂಥೇಳಿ ಅವಳ ಕೃಪೆಯಿಂದ ಎಲ್ಲ ಸಾಕ್ತಾ ಇದೆ ಅನ್ನೋ ನಿರಹಂಭಾವದಿಂದ ನಾವು ಧರ್ಮ ಮಾರ್ಗದಲ್ಲಿ ಇದ್ದಾಗ ಅದು ನಮಗೆ ಒಳ್ಳೆಯದನ್ನು ಮಾಡುತ್ತೆ. ಕೇವಲ ಧರ್ಮ ಮಾರ್ಗದಲ್ಲಿ ಇದ್ಕೊಂಡು ಅಹಂಕಾರ ಒಳಗೆ ಪಡ್ತಾ ಇದ್ದರೆ ನಾನು ಒಳ್ಳೆಯವರು, ನಾನು ಒಳ್ಳೆಯವನು, ನಾನು ಒಳ್ಳೆಯವಳು ಅಂತ ಪ್ರಯೋಜನ ಇಲ್ಲ. ನಿರಹಂಭಾವ ಕೂಡ ಬೇಕು. ಸೊ ಒಂದು ಕಡೆ ಅವಳ ಪೂಜೆ, ಅವಳ ಸ್ಮರಣೆ, ಇನ್ನೊಂದು ಕಡೆ ಅವಳು ಹೇಳಿರುವ ಮಾರ್ಗದಲ್ಲಿ ಬದುಕೋದು, ಒಳ್ಳೆ ಒಳ್ಳೆತನದಲ್ಲಿ. ಬಿ ಗುಡ್ ಆ್ಯಂಡ್ ಡೂ ಗುಡ್, ದಟ್ ಈಸ್ ದ ಹೋಲ್ ಆಫ್ ರಿಲಿಜನ್ ಅಂತ ಸ್ವಾಮಿ ವಿವೇಕಾನಂದರು ಒಂದು ಕಡೆ ಹೇಳ್ತಾರೆ. ಒಳ್ಳೆಯದನ್ನು ಮಾಡು, ಒಳ್ಳೆಯವನಾಗು, ಒಳ್ಳೆಯವಳಾಗು ಮತ್ತು ಒಳ್ಳೆಯದನ್ನು ಮಾಡು. ನಿತ್ಯ ಇಡೀ ದಿನ ಇದೇ ಇರಬೇಕು ನಮ್ಮದು, ಯಾವಾಗಲೂ ಒಳ್ಳೆಯವರಾಗಿರೋವಂಥ ಪ್ರಯತ್ನ, ಒಳ್ಳೆಯದನ್ನೇ ಮಾಡುವಂಥ ಪ್ರಯತ್ನ, ಇದೇ ಧರ್ಮ ಅಂತ ವಿವೇಕಾನಂದರು ಹೇಳಿಬಿಟ್ರು. ಸೊ ಜಗನ್ಮಾತೆಯನ್ನು ಪ್ರಸನ್ನಳಾಗುವಂತ ಕೇಳ್ಕೊಳ್ಳೋದು ಒಂದು, ಪ್ರಸನ್ನಳಾಗುವಂತೆ ನಾವು ಬದುಕೋದು ಇನ್ನೊಂದು ಮುಖ್ಯವಾದಂಥ ವಿಚಾರ. ಪ್ರಸೀದ ಮಾತರ ಜಗತೋಖಿಲಸ್ಯ, ಅಖಿಲ ಜಗತ್ತಿನ ಜನನಿ ಮಾತರ್ ಜಗತೋಖಿಲಸ್ಯ, ಇಡೀ ಜಗತ್ತಿಗೆ ತಾಯಿ ಸ್ವರೂಪಳು, ಜಗಜ್ಜನನಿ ಆಗಿದ್ದೀಯ ನೀನು. ನೀನು ಪ್ರಸೀದ, ಪ್ರಸನ್ನಳಾಗು. ಪ್ರಸೀದ ವಿಶ್ವೇಶ್ವರಿ, ಹೇ ವಿಶ್ವೇಶ್ವರಿಯೇ, ಜಗತ್ತಿನ ಒಡತಿಯು, ಈಶ್ವರಿ. ಯಾಕೆ? ಅವಳೇ ಸೃಷ್ಟಿ ಮಾಡಿರೋದು, ಅವಳಿಂದಲೇ ಈ ಜಗತ್ತು ಸೃಷ್ಟಿಯಾಗಿರೋದು, ನಡೆಸ್ತಾ ಇರೋದು ಅವಳೇ. ಅಂದಮೇಲೆ ಅವಳೇ ಈ ಜಗದೀಶ್ವರಿ ತಾನೆ. ಶ್ರೀಮಾತ ಶ್ರೀ ಮಹಾರಾಜ್ಞಿ, ಮಹಾರಾಜ್ಞಿ ಅಂದ್ರೇನು, ಆಳ್ತಾ ಇರೋ ಅವಳೇ, ನಡೆಸ್ತಾ ಇರೋಳೆ ಈ ಜಗತ್ತನ್ನು. ಸೊ ವಿಶ್ವೇಶ್ವರಿ ಪ್ರಸೀದ, ಪಾಹಿ ವಿಶ್ವಂ, ಜಗತ್ತನ್ನು ಕಾಪಾಡು. ಪಾಹಿ ಅಂದರೆ ಕಾಪಾಡು. ತ್ವಮೀಶ್ವರಿ ದೇವಿ ಚರಾಚರಸ್ಯ, ಈ ಚರಾಚರಗಳಿಂದ ವಸ್ತುಗಳಿಂದ ಕೂಡಿರುವಂಥ ಈ ಜಗತ್ತಿಗೆ ನೀನೇ ಈಶ್ವರಿಯಾಗಿರುವವಳು. ಅದೇ ಭಾವನೆಗಳನ್ನು ಕೆಲವು ಕೆಲವು ಬೇರೆ ಬೇರೆ ಶಬ್ದಗಳಲ್ಲಿ ಹೇಳೋದನ್ನು ಕೂಡ ನಾವು ನೋಡ್ತೀವಿ. ಆಧಾರಭೂತ ಜಗತಸ್ತ್ವಮೇಕ, ಇಡೀ ಜಗತ್ತಿಗೆ ಏಕಮಾತ್ರ ಆಧಾರಭೂತಳು ನೀನು. ಏಕಮಾತ್ರ ಅನ್ನೋದು ಮುಖ್ಯ. ಹಾಗಿದ್ರೆ ಬೇರೆ ಬೇರೆ ಪುರಾಣಗಳಲ್ಲಿ ಬೇರೆ ಬೇರೆ ದೇವರನ್ನು ಆಧಾರ ಅಂತ ಹೇಳಲಾಗಿದೆಯಲ್ಲ, ಅದೇ ಶಕ್ತಿಯೇ, ಅದೇ ಶಕ್ತಿಯೇ ವಿಷ್ಣುವಾಗಿ, ಅದೇ ಶಕ್ತಿಯೇ ಬ್ರಹ್ಮ ಆಗಿ, ಅದೇ ಶಕ್ತಿಯೇ ಈ ಶಿವನಾಗಿ, ಅದೇ ಶಕ್ತಿಯೇ ಎಲ್ಲ ರೂಪದಗಳಲ್ಲಿ ಬಂದು ಕೆಲಸ ಮಾಡೋದು. ಒಬ್ಬೊಬ್ರಿಗೂ ಒಂದೊಂದು ರೂಪದಲ್ಲಿ ಅದನ್ನು ಹೇಳೋದಕ್ಕೆ ಇಷ್ಟ. ಸೊ ಹಾಗೆ ಅವರವರು ಆ ಭಕ್ತರು ಅವರವರ ಪುರಾಣಗಳಲ್ಲಿ ಅದನ್ನು ಸ್ತುತಿ ಮಾಡ್ತಾ ಹೋಗ್ತಾರೆ. ಅಂತ ನಾವು ಹಿಡಿದಿರುವಂತಹ ಇಷ್ಟ ದೇವತೆಯೇ ಎಲ್ಲಕ್ಕೂ ಆಧಾರ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಏಕಮಾತ್ರ ಆಧಾರ ಸ್ವರೂಪಳು ಅವಳೇ ಆಗಿದ್ದಾಳಂತೆ. ಮಹೀಸ್ವರೂಪೇಣ ಯತಸ್ಥಿತಾಸಿ,
ನಿನ್ನದು ಬಹಳ ದೊಡ್ಡದಾದಂಥ ಶಕ್ತಿಯನ್ನು ಹೇಗೆ ತಾನೇ ಯಾರಾದರೂ ಅದನ್ನು ಮೀರೋದಕ್ಕೆ ಸಾಧ್ಯ. ಅಪಾಂ ಸ್ವರೂಪ ಸ್ಥಿತಯ ತ್ವೈತತ್ ಆಪ್ಯಾಯತೆ ಕೃತ್ಸ್ನಂ ಅಲಂಘ್ಯ ವೀರ್ಯೇ. ನೀನು ಈ ಭೂಮಿಯ ರೂಪವನ್ನು ತಾಳಿ ನಿಂತಿದ್ದೀಯ ಮತ್ತು ಅಪಾಂ ಸ್ವರೂಪ ನೀರು ನೀರಾಗಿ ಎಲ್ಲ ಸಮುದ್ರ ನದಿ ನೀರು ನೀರಿನ ಏನೇನು ವಾಟರ್ ಬಾಡೀಸ್ ಅಂತ ಹೇಳ್ತಾರೆ ಏನೆಲ್ಲ ಇದೆಯೋ ಅದೆಲ್ಲವೂ ನೀನೇ ಆಗಿದ್ದೀಯ. ತುಮಿ ಜಲೆ ತುಮಿ ಸ್ಥಲೆ ಅಮಾರ್ಮ ತುಮಿ ತಾರ ಹಾಡಿನ ನಾವು ನೋಡ್ತೀವಿ. ನೀನೇ ಜಲ ನೀನೇ ಸ್ಥಳ ಅಂದರೆ ಈ ಭೂಮಿ ಮೇಲೆ ಎರಡು, ಒಂದು ಜಾಗ ನಾವೆಲ್ಲ ಓಡಾಡುವಂಥದ್ದು ಮನೆ ಕಟ್ಕೊಳ್ಳೋದು, ಇನ್ನೊಂದು ನೀರು. ಸೊ ಎರಡೂ ಕೂಡ ನೀನೇ ಆಗಿದೀಯ. ಆ ರೂಪದಲ್ಲಿ ನೆಲೆಸಿರುವಂತಹ ನಿನ್ನಿಂದ ಎಲ್ಲವೂ ಕೂಡ ತೃಪ್ತಿಯನ್ನು ಹೊಂದಿದೆ. ಯಾಕಂದರೆ ಈ ಭೂಮಿ ಇದ್ರೆ ತಾನೇ ಮನುಷ್ಯ ಬದುಕೋದಕ್ಕೆ ಸಾಧ್ಯ. ಜೀವಿಗಳು ಎಲ್ಲ ಜೀವಿಗಳು ಮನುಷ್ಯ ಮಾತ್ರ ಯಾಕೆ, ಎಲ್ಲ ಜೀವಿಗಳು ವಾಸ ಮಾಡೋದಕ್ಕೆ ಅದಕ್ಕೆ ಆಹಾರ ಬರಬೇಕಾದ್ರೆ ಎಲ್ಲಿ ಸಿಗೋದು? ಭೂಮಿಯಿಂದಲೇ. ಭೂಮಿ ಇರಲಿಲ್ಲ ಅಂದರೆ ನಮಗೆ ಎಲ್ಲಿ ಆಹಾರಕ್ಕೆ ಎಲ್ಲಿದೆ ವ್ಯವಸ್ಥೆ? ಮತ್ತು ನೀರು ಅತ್ಯಂತ ಅವಶ್ಯಕವಾದಂಥ ವಸ್ತು. ಸೊ ಈ ರೂಪದಲ್ಲಿ ಇದ್ಕೊಂಡು ಎಲ್ಲ ಜೀವಿಗಳಿಗೆ ನೀನು ತೃಪ್ತಿಯನ್ನು ಉಂಟು ಮಾಡ್ತಾ ಇದ್ದೀಯಾ. ತ್ವಂ ವೈಷ್ಣವೀ ಶಕ್ತಿ ಅನಂತ ವೀರ್ಯ, ಅನಂತ ವೀರ್ಯ ಸಂಪನ್ನಳಾದಂಥ ವೈಷ್ಣವೀ ಶಕ್ತಿ ನೀನೇ ಆಗಿದ್ದೀಯಾ. ವೈಷ್ಣವಿ ಅಂದರೆ ಯಾರು? ವಿಷ್ಣುವಿನ ಶಕ್ತಿ. ಅನಂತ ವೀರ್ಯಯುಕ್ತ ಅಂತೆ, ಅಲ್ಪ ಸ್ವಲ್ಪ ಅಲ್ಲ, ಅನಂತವಾದಂಥ ವೀರ್ಯವನ್ನು ಹೊಂದಿರುವಂತಹ ವೈಷ್ಣವೀ ಶಕ್ತಿ ನೀನೇ ಆಗಿದ್ದೀಯಾ. ವಿಶ್ವಸ್ಯ ಬೀಜಂ ಪರಮಾಸಿ ಮಾಯಾ. ವಿಶ್ವಸ್ಯ ಬೀಜಂ, ಬೀಜಂ ಅಂದ್ರೆ ಏನು? ಮರಕ್ಕೆ ಒಂದು ಬೀಜ ಕಾರಣ, ಹಾಗೆ ಈ ಜಗತ್ತಿಗೆ ಕಾರಣಕರ್ತಳು ನೀನೇ, ಪರಮಳು ನೀನೇ ಆಗಿದ್ದೀಯಾ. ಮಾಯಾ ಸ್ವರೂಪಳಾಗಿರೋದ್ರಿಂದ ನೀನೇ ಬೀಜ ಸ್ವರೂಪಳು. ಮಾಯೆಯಿಂದಲೇ ಸೃಷ್ಟಿ, ಮಾಯೆ ಇರಲಿಲ್ಲ ಅಂದರೆ ಸೃಷ್ಟಿ ಇಲ್ಲ. ಹಾಗಿದ್ರೆ ಭಗವಂತ ಅವನು ಸುಮ್ಮನೆ ಇರ್ತಾನೆ ಅಲ್ಲ, ಅದು ಪರಬ್ರಹ್ಮ ಇರತ್ತೆ. ಅದು ಪುರುಷನೂ ಅಲ್ಲ ಸ್ತ್ರೀನೂ ಅಲ್ಲ, ಪರಬ್ರಹ್ಮ. ಅದು ಸುಮ್ಮನೆ ತನ್ಪಾಡಿ ಇರತ್ತೆ ಅಂತ, ಸುಮ್ಮನೆ ಇರತ್ತೆ ಅಷ್ಟೆ. ಮಾಯೆ, ಮಾಯೆಯಲ್ಲಿ ಮಾಯಾಶಕ್ತಿ ಕೆಲಸ ಮಾಡಬೇಕು ಅನ್ನೋದು ಸಂಕಲ್ಪ ಪ್ರಾರಂಭ ಆದಾಗ ನೋಡಿ ಆ ಮಾಯೆಯಿಂದಾಗಿ ಎಲ್ಲ ಇಷ್ಟವಿಲ್ಲ. ಒಬ್ಬ ವ್ಯಕ್ತಿಯ ಜೀವನದಲ್ಲೇ ಎಷ್ಟು ಗೊಂದಲ, ಗೋಜುಗಳು, ಸಮಸ್ಯೆಗಳು, ರಗಳೆಗಳು, ಕಷ್ಟಗಳು ಅಂತ ಯೋಚನೆ ಮಾಡಿ. ಈ ಜಗತ್ತಿನಲ್ಲಿರುವಂಥ ಕೋಟಿ ಕೋಟಿ ಜೀವಿಗಳ ಜೀವನ ಎಲ್ಲ ಯೋಚನೆ ಮಾಡಿ. ಈ ಭೂಮಿ ಒಂದು ನಮಗೆ ಕಾಣ್ತಾ ಇರುವಂಥ ಜಗತ್ತು, ಈ ಬ್ರಹ್ಮಾಂಡದಲ್ಲಿ ಇಂಥ ಎಷ್ಟು ಜಗತ್ತುಗಳಿವೆಯೋ, ಎಷ್ಟು ಲೋಕಗಳಿವೆಯೋ. ಹಲವಾರು ಉನ್ನತ ಲೋಕಗಳು ಇವೆ, ಅಧಮ ಲೋಕಗಳು ಇವೆ ಅಂತ. ಬೇರೆ ಬೇರೆ ಲೋಕಗಳು ಕೇಳ್ತೀವೋ ಇಲ್ಲೋ ನಾವು? ದೇವಿ ಲೋಕ ಅಂತಲೇ ಇದೆ. ಆ ದೇವತೆಗಳಿಗೆ ಸಂಬಂಧಪಟ್ಟಿಗೆ ಈ ಕೃಷ್ಣನ ಭಕ್ತರೆಲ್ಲ ಗೋಲೋಕ ಅಂತ ನಂಬ್ತಾರೆ. ಅವ್ರಿಗೆ ಮುಕ್ತಿಯಲ್ಲಿ ಗೋಲೋಕಕ್ಕೆ ಹೋಗಿ ಸೇರಿದ್ಮೇಲೆ ಕೃಷ್ಣ ಇರುವಂಥ ಜಾಗ ಶಾಶ್ವತವಾಗಿರ್ತಾನ. ಹಾಗೆ ಶ್ರೀರಾಮ ಇರುವಂಥ ಲೋಕ, ಶ್ರೀರಾಮಕೃಷ್ಣ ಇರುವಂಥ ಲೋಕ, ಇದೆಲ್ಲ ದೈವಿ ಲೋಕಗಳು. ಅದಲ್ಲದೆ ಇನ್ನು ಕೆಲವು ಸ್ವರ್ಗ, ಇಂದ್ರಾದಿ ದೇವತೆಗಳಿರುವಂಥ ಲೋಕ, ಪಿತೃಗಳಿರುವಂಥ ಲೋಕ, ಈಗೆಲ್ಲ ಎಷ್ಟು ಲೋಕಗಳು ನಮಗೆ ಗೊತ್ತಿಲ್ಲ ಇರೋದು ಇದೆಯೋ ಯೋಚನೆ ಮಾಡಿ ನೋಡಿ. ಮಾಯಾ ಶಕ್ತಿ, ಜಗನ್ಮಾತೆಯ ಮಾಯಾ ಶಕ್ತಿ ಎಂಥ ಜಗತ್ತನ್ನು ನಿರ್ಮಾಣ ಮಾಡಿದೆ. ಅವಳ ಶಕ್ತಿ ಎಂಥದ್ದು ಅಂತ ಭಾವಿಸ್ಬೇಕದಕ್ಕೆ ಇದೆಲ್ಲ. ಒಂದು ಜೀವನ ಕಟ್ಕೊಳ್ಳೋ ಅಷ್ಟ್ರಲ್ಲಿ ನಾವು ಬೇಸತ್ತೋಗಿರ್ತೀವಿ ಅಲ್ವಾ? ಇಂಥ ಒಂದು ಜಗತ್ತನ್ನು ನಿಯಂತ್ರಿಸ್ತಾ ಇದ್ದಾಳಲ್ಲ, ನಿಯಾಮಕ ಶಕ್ತಿಯಾಗಿ ನಡೆಸ್ತಾ ಇದ್ದಾಳಲ್ಲ, ಈ ಜಗತ್ತಿಗೆ ಕಾರಣಕರ್ತಳು ಅವಳೇ ಆಗಿದ್ದಾಳಂತೆ. ಸಮ್ಮೋಹಿತಂ ದೇವಿ ಸಮಸ್ತಮೇತತ್, ಜೊತೆಗೇನು ಆ ಮಾಯಾಶಕ್ತಿಯಿಂದ ಸೃಷ್ಟಿ ಮಾಡಿದಷ್ಟೇ ಅಲ್ಲದೆ ಮತ್ತೆ ಅವಳು ಮೋಹಕ್ಕೆ ಒಳಪಡಿಸಿಟ್ಟಿದ್ದಾಳೆ. ಏನು ಮೋಹಕ್ಕೆ ಒಳಪಡಿಸಿದ್ದಾಳೆ? ಎಲ್ಲವೂ ಅವಳದೇ ಆಗಿರುವಾಗ, ಎಲ್ಲವೂ ಅವಳಿಗೆ ಸೇರಿದಾಗಿರುವಾಗ ನಮಗೆ ಮಾತ್ರ ಏನು ಭಾವನೆ ಇಟ್ಬಿಟ್ಟಿದ್ದಾಳೆ? ನಾನು ನನ್ನದು ಅಂತ ಮೋಹ ಮಮಕಾರಲ್ಲಿ ಇಟ್ಟಿದ್ದಾಳೆ ಇಲ್ವೋ? ನಾನು ಬೇರೆ, ಅವಳೇ ಆಗಿರುವಾಗ ನಾನು ಬೇರೆ ಎಲ್ಲಿಂದಾದ್ವಿ ಗೊತ್ತಿಲ್ಲ, ಅಂದರೆ ನಾನು ನಾನು ಅಂತ ಹೇಳ್ಕೊಳ್ತಾ ಇರ್ತೀವಿ. ನಂದು ನಂದು ಅಂತ ಹೇಳ್ತೀವಿ. ಶ್ರೀರಾಮಕೃಷ್ಣ ಪರಮಹಂಸರು ಎಷ್ಟು ಚೆನ್ನಾಗಿ ಒಂದು ಕಥೆ ಹೇಳ್ತಾರೆ. ಇಬ್ಬರು ಸೋದರರು ಜಗಳ ಆಡ್ತಾ ಇದ್ರು, ತಂದೆಗೆ ಸೇರಿದ ಜಮೀನಂದ
ಭಾಗ ಮಾಡ್ಕೊಳ್ತಾ ಇದ್ದಾರೆ, ಅಳತೆ ಮಾಡ್ತಾ ಇದ್ದಾರೆ. ಅಳತೆ ಮಾಡುವಾಗ ಈ ಭಾಗ ನಂದು, ಆ ಭಾಗ ನಿಂದು ಅಂತ ಹೇಳ್ಕೊಳ್ತಾ ಇದ್ರಂತೆ. ಭಗವಂತ ನಕ್ಕನಂತೆ, ಯಾಕೆ ಇಡೀ ಭೂಮಿಯೇ ನಂದು, ಆದರೆ ಇವ್ರು ನಂದು ನಂದು ಅನ್ಕೋತಾ ಇದ್ದಾರೆ ಅಂತ. ನಾವು ನಮ್ಮದು ನಮ್ಮದು ಅಂದ್ಕೊಳ್ಳುವಾಗ ಈ ಕಥೆ ನೆನಪು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಮರ್ತೋಗ್ಬಿಟ್ಟಿರ್ತೀವಿ. ನಂದು ನಂದು ನಮ್ಮದು ಅಂತ ಅರ್ತೀವಲ್ಲ, ಈ ಉಂಟು ಮಾಡಿರೋದು ಯಾರು? ಅವಳೇ. ಆ ಮೋಹದಲ್ಲಿ ಇರಿಸಿದ್ದಾಳಂತೆ. ಈ ಜಗತ್ತಿನ ಈ ಲೀಲೆ ನಡಿಬೇಕಲ್ಲ, ಆದ್ರಿಂದ ಇರಿಸಿದ್ದಾಳೆ. ಆದರೆ ಯಾವ ಜೀವಿಗಳಿಗೆ ಇದು ಸಾಕಾಗಿದೆ ಅಂತ ಅನ್ಸತ್ತೋ ಅವ್ರೇನು ಮಾಡಬೇಕು? ಅವಳಲ್ಲಿ ಶರಣಾಗಬೇಕು. ಅಮ್ಮ, ನನ್ನನ್ನು ಮೋಹಕ್ಕೆ ಒಳಪಡಿಸ್ಬೇಡ, ನನ್ನನ್ನು ಮೋಹಕ್ಕೆ ಒಳಪಡಿಸ್ಬೇಡ, ನನ್ನ ಬಿಡುಗಡೆ ಮಾಡಿಬಿಡು. ಪಟವದಾಡಿ ಸುತಿ ಹೇಳು ಈ ನನ್ನ ಘನಶ್ಯಾಮಿ, ಜಗದ ಸಂಸಾರಗಳ ಪೇಟೆಯಲ್ಲಿ ಪಟ ಗಾಳಿ ಪಟ ಆಡಿಸ್ತಾ ಇದ್ದಾಳಂತೆ. ಆ ಪಟಗಳು ಯಾರು? ನಾವೇ. ಸ್ವಲ್ಪ ಬಿಡಮ್ಮ, ಬಿಡುಗಡೆ ಮಾಡು. ಆ ದಾರ ಇದೆಯಲ್ಲ, ಅದನ್ನ ಸ್ವಲ್ಪ ಬಿಟ್ಕೊಡು ಬಿಟ್ಕೊಡು ಅಂತ ಕೇಳ್ಕೊಳ್ತಾ ಇರ್ಬೇಕು. ತೊಂಬೈ ಪ್ರಸನ್ನ ಭುವಿ ಮುಕ್ತಿ ಹೇತು. ಈ ಜಗತ್ತಿನಲ್ಲಿ ಅವಳು ಪ್ರಸನ್ನಳಾದರೆ ನಮಗೆ ಅವಳೇ ಮುಕ್ತಿಗೆ ಕಾರಣನಾಗ್ತಾಳಂತೆ. ಮುಕ್ತಿ ಹೇತು. ಸೊ ಮುಕ್ತಿ ಸಿಗಬೇಕಾದ್ರೆ ಅವಳೇ, ಬಂಧನವೂ ಅವಳಿಂದಲೇ, ಮುಕ್ತರಾಗಬೇಕಾದರೂ ಅವಳೇ, ಅವಳಿಂದಲೇ ಸಾಧ್ಯ ಅದು. ಸೊ ಅವಳಲ್ಲೇ ಶರಣಾಗಬೇಕು ಅಂತ. ಒಂದು ಮಾಯೆಯ ಅವಳ ಒಂದು ಸಂಕಲ್ಪ ಸಾಕು, ಸತ್ಯ ಮರೆಮಾಚಿ ಮಿಥ್ಯವಾದದೇ ಸತ್ಯವೆಂಬಂತೆ ಗೋಚರವಾಗ್ತಾ ಇರುತ್ತೆ. ಮಿಥ್ಯವೇ ಸತ್ಯವಾಗಿ ಕಾಣೋದೇ ಮಾಯೆ ಮಾಡುವಂಥ ಕೆಲಸ, ಸತ್ಯ ಮಿಥ್ಯೆಯಾಗಿ ಕಾಣುವಂತೆ ಮಾಡೋದೇ ಮಾಯೆಯ ಕೆಲಸ. ಮಾಯಾಶಕ್ತಿ ಅವಳೇ, ನೆನ್ಪಿಟ್ಕೋಬೇಕು. ನಮ್ಮನ್ನು ರಕ್ಷಿಸುವವಳು ಅವಳೇ, ನಮಗೆ ಬೇಕಾದನ್ನು ನೆರವೇರಿಸಿ ಕೊಡುವವಳು ಅವಳೇ, ಎಲ್ಲವೂ ಅವಳೇ. ಅದರ ಜೊತೆಗೆ ಈ ಅಜ್ಞಾನದಲ್ಲಿ ಇಟ್ಟಿರೋಳು ಅವಳೇ, ಹಾಗಾಗಿ ಬಿಡುಗಡೆಯನ್ನು ಮಾಡಬಹುದಾಡವಳು ಅವಳೇ. ಬ್ರಹ್ಮಾನಂದರು ವಿಶೇಷವಾಗಿ ಹೇಳ್ತಾರೆ ಈ ಮಾತನ್ನು, ಭಗವಂತ ನಮಗೆ ಮುಕ್ತಿಯನ್ನು ಕೊಡಬೇಕು ಅಂತ ಹೇಳಿದ್ರು ಕೂಡ ಕೀಲಿಗೈ ಮಾತ್ರ ಯಾರ ಹತ್ರ ಇದೆ? ಜಗನ್ಮಾತೆ ಹತ್ರ ಇದೆ ಅಂತ. ಸೊ ಅವಳನ್ನ ಹೋಲಿಸ್ಕೊಳ್ಬೇಕು. ಆ ಮಾಯಾಶಕ್ತಿಯಿಂದ ಏನು ಮಾಡಿಬಿಡ್ತಾಳೆ? ಇರೋದೆಲ್ಲ ಅವಳೇ ಆದರೂ ಕೂಡ ಅವಳು ಮರೆಮಾಚಿ ಹೋಗಿ ಎಲ್ಲ ಜೀವಿಗಳು ಕಾಣುವಂತೆ ಆಗ್ಬಿಡುತ್ತೆ. ಜೀವ ಜಗತ್ತು ಇದೇ ಕಾಣುವಂತೆ ಆಗುತ್ತೆ. ವೇದಾಂತದಲ್ಲಿ ಬರುವಂತಹ ಚಿನ್ನ ಆಭರಣಗಳ ಉದಾಹರಣೆ ನೆನಪು ಮಾಡ್ಕೋಬೇಕು ನಾವು. ಮೂಲ ವಸ್ತು ಚಿನ್ನ, ಅದಕ್ಕೊಂದು ಆಕಾರ ಕೊಟ್ಟ ಮೇಲೆ ನಾಮರೂಪಗಳು ಸೇರ್ಕೊಳ್ಳುತ್ತೆ. ಏನು? ಬಳೆ, ಸರ, ಉಂಗುರ, ಕಿವಿಯೋಲೆ ಏನಾದರೂ ಆಗಿರ್ಬೋದು. ಈಗ ನಾವು ಅದನ್ನು ಕೇವಲ ಬಳೆಯಾಗಿಯೇ ಗುರುತಿಸಿದ್ರೆ ಚಿನ್ನ ಬೇರೆ ಬಳೆ ಬೇರೆ ಅಂತ ಅಂದ್ಕೊಂಡ್ಬಿಟ್ರೆ ಸರಿ ಹೋಗೋದಿಲ್ಲ. ಚಿನ್ನ ಬೇರೆ ಬಳೆ ಬೇರೆ ಆಗಿದ್ದ ಪಕ್ಷದಲ್ಲಿ ಆಗಿದ್ದರೆ ಬಳೆ ಇಟ್ಕೊಳ್ಳಿ, ಚಿನ್ನ ಕೊಡಿ ಅಂದರೆ ಏನು ಉಳಿಯುತ್ತೆ? ಆಲೋಚನೆ ಮಾಡಿ ನೋಡಿ. ಬಳೆಯಿಂದ ಚಿನ್ನವನ್ನು ತೆಗೆದುಬಿಟ್ರೆ ಏನು ಉಳಿಯುತ್ತೆ? ಏನೇನೂ ಇಲ್ಲ. ಸೊ ಬಳೆ ಅಂತ ಕರೆದಿದ್ದು ಯಾವುದಕ್ಕೆ? ನಾಮರೂಪಕ್ಕೆ ಮಾತ್ರ, ಚಿನ್ನಕ್ಕೂ ಅಲ್ಲ. ಆಕಾರ ಇತ್ತಲ್ಲ, ಆಕಾರ ಮತ್ತು ಅದಕ್ಕೊಂದು ಹೆಸರು. ನಾಮರೂಪಕ್ಕೆ ಮಾತ್ರ ಬಳೆ, ಸರ, ಉಂಗುರ ಅಂತ ಹೆಸರು ವಿನ ಚಿನ್ನ ಅಲ್ಲ. ಅದು ಬೇರೆಯೇ ವಸ್ತು, ಇನ್ನೊಂದು ಏನಾದರೂ ಇದ್ದಿದ್ರೆ ಚಿನ್ನ ತೆಗೆದ ಮೇಲೆ ಅದಕ್ಕೆ ಇರಬೇಕಿತ್ತು ತಾನೇ ಅಸ್ತಿತ್ವ? ಇಲ್ಲವೇ ಇಲ್ಲ. ಹಾಗೆ ನಾವು ನೀವು ಜಗನ್ಮಾತೆಯ ಚೈತನ್ಯ ಸ್ವರೂಪಿ ಸ್ವರೂಪಳಾಗಿರುವಂಥ ಅವಳನ್ನು ಪಕ್ಕಕ್ಕೆ ತೆಗೆದುಬಿಟ್ರೆ ಇದೇನೂ ಇಲ್ಲ. ನಾಮರೂಪಗಳು ಮಾತ್ರ, ಆದರೆ ಆ ನಾಮರೂಪಗಳೇ ಎಲ್ಲ, ಅದೇ ಸತ್ಯ ಅಂತ ನಮಗನ್ನಿಸ್ತಾ ಇದೆಯಾ? ಇದಕ್ಕೆ ಕಾರಣ ಏನು? ಅವಳದ್ದೇ ಮಾಯೆ. ಅವಳು ಬಿಟ್ಟು ನಮಗೇನೋ ಪ್ರತ್ಯೇಕವಾದಂಥ ಅಸ್ತಿತ್ವ ಇದೆ, ನಮ್ಮದೇ ಒಂದು ಜೀವನ ಇದೆ, ನಮ್ಮದೇ ಸುಖ ದುಃಖಗಳ ಅನುಭವ ಇದೆ, ನಮ್ಮದೇ ಲಾಭ ನಷ್ಟಗಳ ಅನುಭವ, ಏನೇನೋ ನಮ್ಮದೇ ಒಂದು ಪ್ರತ್ಯೇಕವಾದ ಜೀವನ ಎಲ್ಲ ಇದೆ ಅಂತ ನಾವು ಭಾವಿಸ್ತೀವಲ್ಲ, ಇದನ್ನು ಉಂಟು ಮಾಡಿರೋ ಅವಳೇ. ಇದರಿಂದ ಬಿಡುಗಡೆ ಆಗಬೇಕಾದ್ರೂ ಕೂಡ ಅವಳ ಕೃಪೆಯಿಂದಲೇ ಆಗಬೇಕು. ಮುಕ್ತಿ ಹೇತು, ಅವಳೇ ಮುಕ್ತಿಗೆ ಕಾರಣಳಾಗಿದ್ದಾಳೆ. ಭೇದ ಅಳಿಬೇಕು ನೋಡಿ. ಕೊನೆಗಿರೋದು ಅವಳೇ, ಅವಳು ಬಿಟ್ಟು ಬೇರೆ ಏನೂ ಇಲ್ಲ ಅನ್ನೋದಕ್ಕೆ 10ನೇ ಅಧ್ಯಾಯದಲ್ಲಿ ಶುಂಭಾಸುರ ನಿಶುಂಭಾಸುರ ಎಲ್ಲರನ್ನ ಕಳ್ಕೊಂಡಾದ್ಮೇಲೆ, ಒಂದು ಸೈನ್ಯವು ನಾಶ ಆಗಿ ಆದಮೇಲೆ
ಶುಂಭಾಸುರ ಒಬ್ಬನೇ ಇದ್ದಾನೆ, ಆದರೆ ಯುದ್ಧ ಭೂಮಿಯಲ್ಲಿ ತಾಯಿ ಮಾತ್ರ ಒಂಬತ್ತು ರೂಪಗಳಲ್ಲಿದ್ದಾಳೆ. ಸಪ್ತ ಮಾತೃಕಿಯರಾಗಿದ್ದಾಳೆ ಮತ್ತು ಕಾಳಿಯಾಗಿದ್ದಾಳೆ ಮತ್ತು ದುರ್ಗೆ. ಸೊ ಒಂಬತ್ತು ರೂಪ ಆಯಿತೋ ಇಲ್ವೋ. ಹಾಗಾಗಿ ಅವನು ಹೇಳ್ತಾನೆ, ಬಲಾವಲೇಪ ದುಷ್ಟೇ ತಮ್ಮ ದುರ್ಗೆ ಗರ್ವಮಾವಹ ಅನ್ಯಾಸಾಂ ಬಲಮಾಶ್ರಿತ್ಯ ಯುದ್ಧಸೆ ಚಾತಿಮಾನಿನಿ. ಏನು ಬಲದಿಂದ ಮದಿಸಿರುವಂಥ ದುಷ್ಟೆಯಾದಂಥ ದುರ್ಗೆಯೇ ಅಂತ ಕರೀತಾನೆ. ಗರ್ವವನ್ನು ಹೊಂದಿದೆಯ, ಭಾಳ ಗರ್ವ ಪಡ್ತಾ ಇದೆಯಲ್ಲ, ಏನು ತುಂಬ ಅಭಿಮಾನ ಪಡ್ತಾ ಇದೆಯಲ್ಲ, ಯಾಕೆ ನೋಡಿದ್ರೆ ನೀನು ಬೇರೆಯವರ ಬಲವನ್ನು ಆಶ್ರಯಿಸಿ ಯುದ್ಧ ಮಾಡ್ತಾ ಇದೆಯಲ್ಲ. ಇವರೆಲ್ಲರೂ ಇದ್ದಾರಲ್ಲ, ಇವರೆಲ್ಲರ ಬಲವನ್ನು ಉಪಯೋಗಿಸಿ ನೀನು ಯುದ್ಧ ಮಾಡ್ತಾ ಇದೆಯಲ್ಲ ಅಂತ ಪ್ರಶ್ನೆ ಮಾಡಿದಾಗ ದೇವಿ ಕೊಡುವಂಥ ಉತ್ತರ, ಏಕೈವಾಹಂ ಜಗತ್ವೇತ್ರ್ಯ ದ್ವಿತೀಯ ಕಾಮ ಮಾಪರ. ಈ ಜಗತ್ತಿನಲ್ಲಿ ನಾನೊಬ್ಬಳೇ ಇರೋದು. ಎರಡನೆಯದು ಎರಡನೆಯವರು ಅಂತ ಯಾರಿದ್ದಾರೆ? ದ್ವಿತೀಯಂ ಕಾ ಮಮಾಪರ, ನಾನಲ್ಲೇ ಎರಡನೆಯದು ಅಂತ ಯಾರಿದ್ದಾರೆ? ಪಶ್ಯೈತ ದುಷ್ಟಮಯ್ಯೇ ವಿಶಂತ್ಯೋ ಮಧ್ವಿಭೂತಯ. ನೋಡು, ಈ ಎಲ್ಲರೂ ಕೂಡ ನನ್ನೊಳಗೆ ಬಂದು ಸೇರ್ಕೊಳ್ತಾರೆ, ನನ್ನನ್ನೇ ಪ್ರವೇಶಿಸ್ತಾರೆ. ನೋಡು, ನಾನೇ ಎಲ್ಲ ರೂಪಗಳಲ್ಲಿರೋದು ಅಂತ ಹೇಳುವುದರ ಮೂಲಕ ಅಲ್ಲಿರುವಂತಹ ಆ ಬೇರೆ ಬೇರೆ ರೂಪಗಳಲ್ಲಿ ಅವಳಲ್ಲಿ ಅಂತರ್ಧಾನರಾದರು ಅಂತ ಆದರೂ ಕೂಡ ಆ ಮಾತಿನ ಹಿಂದೆ ಇರುವಂಥ ನಿಜವಾದ ಅರ್ಥ ಏನು? ಇಡೀ ಜಗತ್ತಿನಲ್ಲಿ ಅವಳಲ್ಲದೆ ಬೇರೆ ಯಾವುದಕ್ಕೂ ಕೂಡ ಇರುವಿಕೆ ಅನ್ನೋದಿಲ್ಲ, ಅಸ್ತಿತ್ವ ಅನ್ನೋದಿಲ್ಲ. ನಮ್ಮದು ನಿಮ್ಮದು ತೋರಾಣಿಕೆ ಅಸ್ತಿತ್ವ, ನಿಜವಾದ ಅಸ್ತಿತ್ವ ಇರೋದು ಅವಳು ಮಾತ್ರ. ನಿಜವಾಗಿಯೂ ಇರುವುದು ಎಕ್ಸಿಸ್ಟೆನ್ಸ್ ಅಂತ ಏನು ಹೇಳ್ತಾರಲ್ಲ, ಸತ್ ಅನ್ನೋದನ್ನು ಸಚ್ಚಿತ್ ಆನಂದ, ಇದರಲ್ಲಿ ಸತ್ ಅನ್ನೋದನ್ನು ಎಕ್ಸಿಸ್ಟೆನ್ಸ್ ಅಂತ ಟ್ರಾನ್ಸ್ಲೇಟ್ ಮಾಡ್ತಾರೆ. ಅಂದರೆ ಇರುವುದು, ಇರುವಿಕೆ, ಅಸ್ತಿತ್ವ ಅಂತ ಯಾವುದಕ್ಕಾದರೂ ಇದೆ ಅಂತ ಹೇಳಿದ್ರೆ ಯಾವುದಕ್ಕದು? ಜಗನ್ಮಾತೆ ಒಬ್ಳಿಗೆ. ನಮ್ಮದೆಲ್ಲ ಇದು ನಿಜವಾದ ಇರುವಿಕೆ ಅಲ್ಲ, ತೋರಾಣಿಕೆ, ಇದು ಅಲ್ಪಕಾಲ ಇದ್ದು ಹೋಗುವಂಥದ್ದು. ಯಾವಾಗಲೂ ಇರುವಂಥದ್ದು ಅವಳ ಅಸ್ತಿತ್ವ ಮಾತ್ರ. ಸೊ ಅವಳೇನು ಹೇಳ್ತಾ ಇದ್ದಾಳೆ? ನಾನಲ್ಲ ಎರಡನೆಯದು ಅಂತ ಯಾರಿದ್ದಾರೆ? ಎರಡನೆಯವರು ಅಂತ ಯಾರಿದ್ದಾರೆ ಅಂತ ಹೇಳಿದ್ಮೇಲೆ ನಾವು ನೀವೆಲ್ಲಿದ್ದೀವಿ? ಇದ್ದೀವಿ ಅಂದ್ಕೊಳ್ತಾ ಇರೋದನ್ನು ಮರಿಬೇಕು. ಅಮ್ಮ ಅವಳು ಕೇಳ್ಕೋಬೇಕಮ್ಮ, ಎಲ್ಲ ನೀನೇ ನಡೆಸ್ತಾ ಇರೋದು, ನಿನ್ನಿಂದಲೇ ಆಗ್ತಾ ಇರೋದು, ನಿನ್ನ ಇಚ್ಛೆಯಂತೆ ಆಗ್ತಾ ಇರೋದಿರುವಾಗಲೂ ಕೂಡ ಮಧ್ಯೆ ಮಧ್ಯೆ ನನಗೆ ನನ್ನಿಂದೇನೋ ಆಗ್ತಾ ಇದೆ, ನಾನು ಮಾಡ್ತಾ ಇದ್ದೀನಿ, ನನ್ನ ಜೀವನ, ನಾನು ಪ್ರತ್ಯೇಕ, ಅವರು ಬೇರೆ, ಇದೆಲ್ಲ ಉಂಟಾಗುತ್ತಲ್ಲ. ಈ ಅಜ್ಞಾನವನ್ನು ಹೋಗಲಾಡಿಸಮ್ಮ, ಹೋಗಲಾಡಿಸು ತಾಯಿ ಅಂತ ಕೇಳ್ಕೊಳ್ತಾ ಇರಬೇಕು. ಅವಳಿಂದಲೇ ಆಗಬೇಕು, ಪ್ರಯತ್ನ ಪಡಬೇಕು, ಆದರೆ ಅನುಗ್ರಹ ಬಹಳ ಬಹಳ ಮುಖ್ಯ. ಆಮೇಲೆ ಸ್ತುತಿ ಮಾಡ್ತಾರೆ, ವಿದ್ಯಾ ಸಮಸ್ತ ಸ್ತವದೇವಿ ಭೇದಾಹ. ಈ ಜಗತ್ತಿನಲ್ಲಿರುವ ಎಲ್ಲ ವಿದ್ಯೆಗಳು, ಪರಾಪರ ವಿದ್ಯೆಗಳು, ಲೌಕಿಕ ವಿದ್ಯೆ, ಅಧ್ಯಾತ್ಮ ವಿದ್ಯೆ ಅಂತ ಏನು ಕರಿಬೋದು, ಎಲ್ಲವೂ ನೀನೇ ಆಗಿದ್ದೀಯ, ನಿನ್ನದೇ ಭೇದಗಳು. ಹಾಗೇನೇನೆ, ಸ್ತ್ರೀಯ ಸಮಸ್ತ ಸಕಲ ಜಗತ್ಸು, ಎಲ್ಲ ಸ್ತ್ರೀಯರು ಕೂಡ ನಿನ್ನದೇ, ಜಗತ್ತಿನಲ್ಲಿರುವಂಥ ಎಲ್ಲ ಸ್ತ್ರೀಯರು ನಿನ್ನದೇ ಭೇದಗಳು, ಅಂದರೆ ನಿನ್ನದೇ ರೂಪಗಳು. ಶ್ರೀಮಾತೆ ಶಾರದಾದೇವರನ್ನು ಒಬ್ರು ಕೇಳಿದ್ರಮ್ಮ ನೀವು ಯಾವ ರೀತಿಯಲ್ಲಿ ನಮ್ಮ ತಾಯಿ, ಎಲ್ಲ ಸ್ತ್ರೀಯರ ರೂಪದಲ್ಲೂ ಇರುವವಳು ನಾನೇ ಅಂದ್ರು ಶ್ರೀಮಾತೆ. ಒಂದು ಹೆಣ್ಣು ಬೆಕ್ಕನ್ನು ಒಬ್ಬ ಶ್ರೀಮಾತೆಯವರ ಒಬ್ಬ ಸೇವಕ ಸ್ವಲ್ಪ ಒರಟಾಗಿ ನಡ್ಕೊಂಡಾಗ ಶ್ರೀಮಾತೆ ಏನು ಹೇಳಿದ್ರು, ನಾನೇ ಅದರಲ್ಲೂ ಇರೋದು. ಪಾರ್ವತಿ ಗಣೇಶನಿಗೆ ಏನು ಹೇಳಿದ್ಲು, ಆ ಬೆಕ್ಕಿನಲ್ಲಿರೋದು ನಾನೇ ಅಂತ ಹೇಳಿದ್ಲೋ ಇಲ್ವೋ. ಹಾಗೆ ಜಗನ್ಮಾತೆಯೇ ಎಲ್ಲ ಸ್ತ್ರೀಯರ ರೂಪದಲ್ಲೂ ಇರೋದು, ಎಲ್ಲ ಜೀವಿಗಳ ರೂಪದಲ್ಲಿರೋದು ಅವಳೇ, ಸ್ವಲ್ಪ ವಿಶೇಷವಾಗಿ ಎಲ್ಲ ಸ್ತ್ರೀಯರ ರೂಪದಲ್ಲೂ ಇರೋದು ಅವಳೇ. ಇದರ ಅರ್ಥ ಏನು? ಎಲ್ಲ ಸ್ತ್ರೀಯರು ಶಕ್ತಿ ಸ್ವರೂಪರು ಅಂತ. ಒಳಗೆ ಶಕ್ತಿ ಇದೆ, ಬಹಳಷ್ಟು ಶಕ್ತಿ ಇದೆ, ಆದರೆ ಅದರ ಪರಿಚಯ ನಮಗಿಲ್ಲ. ಪುರುಷರಿಗೆ ಹೋಲಿಸಿ ಸ್ವಲ್ಪ ಶಾರೀರಿಕವಾಗಿ ಶಕ್ತಿ ಕಡಿಮೆ ಅಂದ ಮಾತ್ರಕ್ಕೆ ಸ್ತ್ರೀಯರನ್ನು ಅವಲೆಯರು ಅಂತೆಲ್ಲ ಕರೆದುಬಿಟ್ರು. ಸಾಮಾನ್ಯವಾಗಿ ಆದರೆ ಆ ರೀತಿಯಲ್ಲೂ ಕೂಡ ಶಾರೀರಿಕವಾಗಿಯೂ ಪುರುಷರನ್ನು ಸೋಲಿಸಬಲ್ಲಂಥ ಸ್ತ್ರೀಯರು ಆ ಬಗೆಯ ಬಲವನ್ನು ಹೊಂದಿದವರು ಇದ್ದಾರೆ. ಆದರೆ ಶಕ್ತಿ, ಶಕ್ತಿ ಅಂತ ಹೇಳಿದ್ರೆ ಅದು ಕೇವಲ ಶಾರೀರಿಕ ಶಕ್ತಿ ಅಲ್ವಲ್ಲ, ಶಕ್ತಿಯ ಇನ್ನೂ ಎಷ್ಟು ವಿಚಾರಗಳಿವೆ. ಮಾನಸಿಕ ಶಕ್ತಿ,
ಬೌದ್ಧಿಕ ಶಕ್ತಿ, ಭಾವನಾತ್ಮಕವಾದಂಥ ಶಕ್ತಿ ಅಲ್ವಾ, ಸಹನೆ ಅಂತ ಹೇಳುವಂಥ ಶಕ್ತಿ, ತ್ಯಾಗ ಮಾಡಬಲ್ಲಂಥ ನಿಸ್ವಾರ್ಥವಾದಂತಹ ಶಕ್ತಿ, ನಾನಾ ಬಗೆಯ ಶಕ್ತಿಗಳಿವೆ. ಆ ಎಲ್ಲ ಶಕ್ತಿಗಳಲ್ಲಿ ಸ್ತ್ರೀಯರಿಗೆ ಭಾಳ ಒಳಗೆ ಅದು ಇದೆ, ಆ ಶಕ್ತಿಗಳೆಲ್ಲ ಒಳಗಿದೆ. ಸಹಿಸೋದು ಈ ಪಾಶ್ಚಾತ್ಯ ಜಗತ್ತಿನವ್ರು ಬಂದು ನಮಗೆ ಹೇಳ್ಕೊಟ್ಬಿಟ್ರು ತುಂಬ ಸಹಿಸೋದು ದೌರ್ಬಲ್ಯದ ಲಕ್ಷಣ ಅಂತ. ಅದು ಹೌದು ಅಂದ್ಕೊಂಬಿಟ್ಟು ಇವತ್ತಿನ ಅದಕ್ಕೋಸ್ಕರ ಹೋರಾಡ್ತಾರೆ. ಆದರೆ ಸಹನೆ ಭಾಳ ದೊಡ್ಡ ಶಕ್ತಿ, ಅದು ದೌರ್ಬಲ್ಯ ಅಲ್ಲ. ಅಸಹನೆ ದೌರ್ಬಲ್ಯ, ಸಹಿಸೋದು ಶಕ್ತಿ. ಭೂಮಿ ಭೂದೇವಿ ಎಷ್ಟು ಸಹಿಸ್ತಾ ಇದ್ದಾಳೆ ಆಲೋಚನೆ ಮಾಡಿ. ಹೆತ್ತ ತಾಯಿ ಎಷ್ಟು ಸಹಿಸ್ತಾಳೆ. ಹಾಗೆ ಸಹಿಸ್ತೇ ಇದ್ದರೆ ಅವಳು ತನ್ನ ಮಕ್ಕಳನ್ನು ಎಲ್ಲ ರೀತಿಯಲ್ಲೂ ಕೂಡ ಅವರನ್ನು ಬೆಳೆಸಿ ಸಮಾಜಕ್ಕೆ ಅವಳು ಕೊಡೋದಕ್ಕೆ ಸಾಧ್ಯ ಇದೆಯಾ? ಸಹನೆ ಇಲ್ಲದೆ ಇದ್ದರೆ ಎಷ್ಟು ತಾಳ್ಮೆ ಬೇಕಾಗುತ್ತೆ. ತಪ್ಪು ಮಾಡಿದಾಗ, ಅವಿವೇಕದಿಂದ ನಡೆದಾಗ ಎಷ್ಟು ತಾಳ್ಮೆ ತಂದ್ಕೊಳ್ತಾಳೆ. ಸೊ ಇದೆಲ್ಲ ವಿಶೇಷವಾದಂಥ ಶಕ್ತಿಗಳು. ಇನ್ನೊಂದು ಈ ಮಾತಿದೆಯಲ್ಲ, ಇದು ಸ್ತ್ರೀಯರಾದಂತಹ ನಮಗೆ ಏನಂತ ಅಂದ್ಕೊಡ್ಬೇಕು ಅಂತ ಹೇಳಿದ್ರೆ, ನಮ್ಮೊಳಗಿರೋದು ಅವಳೇ ಅನ್ನೋದನ್ನು ಮತ್ತಷ್ಟು ನೆನಪು ಮಾಡಿಕೊಡ್ಬೇಕು. ಅವಳೇ ಅಂತ ಸ್ತುತಿ ಮಾಡ್ತಿದ್ರಲ್ಲ ದೇವತೆಗಳು, ಸ್ತ್ರೀಯ ಸಮಸ್ತ ಸಕಲ ಜಗತ್ಸು ಅಂತ. ಸೊ ನಿಜವಾಗಿಯೂ ನಮ್ಮೊಳಗಿರೋದು ಅವಳದೇ ಶಕ್ತಿ, ಅವಳದೇ ಶಕ್ತಿ, ಅವಳದೇ ಶಕ್ತಿ ಇರೋಳು ಅವಳೇ. ಇದರಿಂದ ನಮಗೆಲ್ಲಿಯ ಭಯ? ಭಯ ಯಾಕೆ, ಚಿಂತೆ ಯಾಕೆ, ಆತಂಕ ಯಾಕೆ? ಜಗನ್ಮಾತೆಯೇ ನಮ್ಮ ಜೊತೆಗಿರುವಾಗ, ಎಂಥ ಜಗನ್ಮಾತೆ, ಅಷ್ಟಭುಜಧಾರಿಣಿಯಾಗಿ ಪ್ರತಿ ಹಸ್ತದಲ್ಲೂ ಆಯುಧಗಳನ್ನು ಇಟ್ಕೊಂಡು ಲೀಲಾಜಾಲವಾಗಿ ಉಸಿರನ್ನು ಸಂಹಾರ ಮಾಡಿದವಳು, ಯಾವುದಕ್ಕೂ ಹೆದರದೇ ಇರುವವಳು. ಯಾರ ಕೋಪವನ್ನು ತಣಿಸೋದಕ್ಕೆ ದೇವತೆಗಳು ಕೂಡ ಹೆದರಿ ಕಂಗಾಲಾಗಿ ಶಿವನನ್ನು ಕೇಳಿಕೊಂಡು, ಕಾಳಿಯ ಕೋಪವನ್ನು ತಣಿಸೋದಕ್ಕೆ ನೀನೇ ಮುಂದಾಗಬೇಕು ಅಂತೇಳಿ ಶಿವ ಕೂಡ ಎದುರಿಗೆ ನೇರವಾಗಿ ಹೋಗಲಿಲ್ಲ, ಅಲ್ಲಿ ಬಂದು ಮಲ್ಕೊಂಬಿಟ್ಟ ಅವಳೆದುರಿಗೆ. ಅಂತಹ ಕಾಳಿ ಮಾತೆ, ದುರ್ಗಾ ಮಾತೆ, ಶರನ್ನವರಾತ್ರಿ ಶಕ್ತಿ ಪೂಜೆಯ ಸಂದರ್ಭ. ದೇವಿ ಉಪಾಸನೆ ನಾವು ಬೇರೆ ಬೇರೆ ಸಂದರ್ಭಗಳಲ್ಲೂ ಮಾಡ್ತೀವಿ, ಲಕ್ಷ್ಮೀ ಪೂಜೆಯನ್ನು ಅಲ್ವಾ ಬೇರೆ ಬೇರೆ, ಆದರೆ ನವರಾತ್ರಿಯಲ್ಲಿ ವಿಶೇಷವಾಗಿ ಶಕ್ತಿ ರೂಪದಲ್ಲಿ ಅವಳ ಆರಾಧನೆ. ನಮ್ಮಲ್ಲಿ ಅಭಯವನ್ನು ಉಂಟು ಮಾಡ್ತಾಳು, ಭಯರಹಿತವಾದಂತಹ ಸ್ಥಿತಿಯನ್ನು ತಂದುಕೊಡ್ತಾಳು. ಯಾರು ಅವಳನ್ನು ಸ್ಮರಣೆ ಮಾಡ್ತಾ ಇರ್ತಾರಲ್ಲ ಅವ್ರಿಗೆ ಭಯ ಇಲ್ಲ ಜಗತ್ತಿನಲ್ಲಿ. ಶ್ರೀರಾಮಕೃಷ್ಣರು ಕಾಳಿಯನ್ನು ಸ್ಮರಿಸ್ತಾ ಇದ್ರು, ಹೊರನೋಟಕ್ಕೆ ಅವರ ಜೀವನ ಹೇಗಿತ್ತು, ಆದರೆ ಒಳಗೆ ಅವರಿಗೆ ಕಿಂಚಿತ್ತೂ ಭಯ ಇಲ್ಲ, ಯಾವ ಕುರಿತಾಗಿಯೂ ಭಯ ಇಲ್ಲ ಶ್ರೀರಾಮಕೃಷ್ಣ. ನಾಳೆ ಏನು ಚಿಂತೆಯೇ ಇಲ್ಲ, ನನ್ನವರು ನಿನ್ನವರು ಈ ಗೊಂದಲವೇ ಇಲ್ಲ. ಅವಳನ್ನು ಮಾತ್ರ ಇಟ್ಕೊಂಡಿದ್ರು ನೋಡಿ ಹೇಗಿದ್ರು, ನಿರ್ಭಯರಾಗಿ ಕೊನೆಯವರೆಗೂ ಹೇಗೆ ಬದುಕಿದ್ರು ಶ್ರೀರಾಮಕೃಷ್ಣರು. ತಾಯಿಯನ್ನು ಸ್ಮರಿಸುವವರು ಆ ಬಗೆಯ ನಿರ್ಭೀತಿಯನ್ನು ಪಡೀತಾರೆ. ಸೊ ಅವಳ ಸ್ಮರಣೆಯನ್ನು ಮಾಡ್ತಾ ನಮ್ಮೊಳಗಿರುವಂತಹ ಅಳುಕು, ಅಂಜಿಕೆ, ಭಯ, ದೌರ್ಬಲ್ಯ ಇದೆಲ್ಲ ನಮ್ಮಿಂದ ದೂರ ಆಗಬೇಕು. ಅವಳಿದ್ದಾಳೆ ಅಂತ ಹೇಳಿದ ಮೇಲೆ ಇದು ಎಲ್ಲಿ ಎರಡೂ ಹೆಂಗೆ ಕೋ ಎಕ್ಸಿಸ್ಟ್ ಆಗೋದಕ್ಕೆ ಸಾಧ್ಯ? ಬೆಳಕು ಬಂದ್ಮೇಲೆ ಕತ್ಲು ಓಡೋಗುತ್ತೋ ಇಲ್ವೋ? ಶಕ್ತಿ ಸ್ವರೂಪಿಣಿಯರಂತ ತಾಯಿ ನಮ್ಮಲ್ಲಿ ಇದ್ದಾಳೆ ಅಂತ ಹೇಳಿದ ಮೇಲೆ ನಮ್ಮಲ್ಲಿ ದೌರ್ಬಲ್ಯ ಹೇಗಿರೋದಕ್ಕೆ ಸಾಧ್ಯ? ದೌರ್ಬಲ್ಯ ಇದೆ ಅಂದರೆ ಇನ್ನೂ ಅವಳಲ್ಲಿ ಜಾಗೃತಳಾಗಿಲ್ಲ. ಇದ್ದಾಳೆ, ಸೂಕ್ತವಾಗಿದ್ದಾಳೆ, ನಾವಿನ್ನು ಜಾಗೃತ ಗೊಳಿಸ್ಕೊಳ್ಬೇಕಾಗಿದೆ ಅಂತ ಅರ್ಥ. ಇದ್ದಾಳೆ ಅವಳು, ಸೂಕ್ತವಾಗಿದ್ದಾಳೆ, ಜಾಗೃತಗೊಳಿಸ್ಕೊಂಡ್ವಿ ಅಂದರೆ ಅವಳು ಜಾಗೃತಳಾದರೆ ಅಲ್ಲಿ ದೌರ್ಬಲ್ಯ ಹೇಗಿರೋದಕ್ಕೆ ಸಾಧ್ಯ? ಅಜ್ಞಾನ ಹೇಗಿರೋದಕ್ಕೆ ಸಾಧ್ಯ? ಭಯ ಹೇಗಿರೋದಕ್ಕೆ ಸಾಧ್ಯ? ಹಗಲು ರಾತ್ರಿ ಒಟ್ಟಿಗೆ ಇರೋದಕ್ಕೆ ಸಾಧ್ಯ ಇದೆಯಾ? ಸಾಧ್ಯವೇ ಇಲ್ಲ. ಹಾಗೆ ಅವಳಿದ್ದಲ್ಲಿ ನಕಾರಾತ್ಮಕವಾದದ್ದು ಯಾವುದೂ ಇರೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅವಳ ಇರುವಿಕೆಯನ್ನು ನಮ್ಮೊಳಗೆ ಅಲ್ಲಿ ಪಟದಲ್ಲಿ ಕಂಡು ಪೂಜೆ ಮಾಡ್ತೀವಿ, ವಿಗ್ರಹದಲ್ಲಿ ಕಂಡು ಪೂಜೆ ಮಾಡ್ತೀವಿ, ದೇವಸ್ಥಾನಗಳಿಗೆ ಹೋಗಿ ಪೂಜೆ ಮಾಡ್ತೀವಿ, ನಮ್ಮೊಳಗೇ ಇರುವಂಥ ಶಕ್ತಿಯನ್ನು ಕೂಡ ನಾವು ಭಾವಿಸಿ ಅನುಭವಿಸ್ಬೇಕು. ಅದೇ ದೇವರು ಇಲ್ಲಿ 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 ಇಲ್ಲಿದ್ದಾಳೆ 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 ಅಂದಮೇಲೆ ಎಲ್ಲೋದರೂ ನಮ್ಮ ಜೊತೆಗೆ ಇದ್ದಾಳೆ, ಅಲ್ಲಿ ಅಲ್ಲಿ ಯಾಕೆ ಹುಡ್ಕೊಂಡು ಹೋಗ್ಬೇಕು ಅಲ್ವಾ? ನಮ್ಮ ಜೊತೆಗೇ ಇದ್ದಾಳೆ.
ತ್ವಯೈಕಯಾ ಪೂರಿತಮಂಬೈತತ್ ಕಾತೇ ಸ್ತುತಿಸ್ತವ್ಯ ಪರಾಪರೋಕ್ತಿಹಿ. ನಿನ್ನಿಂದಲೇ ಈ ಜಗತ್ತೆಲ್ಲವೂ ಕೂಡ ಪೂರ್ಣವಾಗಿದೆ. ಇಂತಹ ನಿನಗೆ ಹೇಗೆ ತಾನೇ ಸ್ತುತಿ ಮಾಡೋದು? ಕಾತೇ ಸ್ತುತಿ, ನಿನ್ನನ್ನು ಹೇಗಮ್ಮ ಸ್ತುತಿ ಮಾಡೋದು? ಎಷ್ಟು ಸ್ತುತಿ ಮಾಡೋದು ಸಾಲೋದಿಲ್ಲ ಅಂತ ಹರಿಹರ ಬ್ರಹ್ಮಾದಿಗಳೇ ಸ್ತುತಿ ಮಾಡಿದ್ರು ಅವಳ ಸ್ತುತಿಯನ್ನು ಹೇಳಿ ಮುಗಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ನಾವು ಇಂದ್ರಾದಿ ಸ್ತುತಿಯನ್ನು ನೋಡ್ತೀವಿ. ಜೊತೆಗೆ ಏನು ಹೇಳ್ತಾರೆ, ನೀನು ಪರಳು ಅಪರಳು ಎರಡೂ ಆಗಿದ್ದೀಯಾ ಅನ್ನೋದನ್ನು ಹೇಗೆ ತಾನೇ ನಾವು ಹೇಳೋದು? ಯಾವ ರೀತಿಯಲ್ಲಿ ನಿನ್ನನ್ನು ಸ್ತುತಿ ಮಾಡೋದು ಅಂತ ಆಮೇಲೆ ಬರುವಂತಹ ಕೆಲವು ಶ್ಲೋಕಗಳು ಅರ್ಥ ಮಾಡ್ಕೊಳ್ಳೋಕೆ ಭಾಳ ಸುಲಭವಾಗಿದೆ. ಸುಲಭವಾದಂತಹ ಸಂಸ್ಕೃತದಲ್ಲೇ ಇದೆ. ಸರ್ವಭೂತ ಯದಾ ದೇವಿ ಮುಕ್ತಿ ಮುಕ್ತಿ ಪ್ರದಾಯಿನಿ. ಎಲ್ಲ ಭೂತಗಳು ನೀನೇ. ಸರ್ವಭೂತ, ಭೂತ ಅಂದರೆ ಜೀವಿ, ಎಲ್ಲ ಜೀವಿಗಳು ನೀನೇ. ಇದರರ್ಥ ಒಂದು ನಮ್ಮಲ್ಲಿ ಅವಳಿದ್ದಾಳೆ, ಇನ್ನೊಂದು ಎಲ್ಲರಲ್ಲಿಯೂ ಇದ್ದಾಳೆ. ನಮ್ಮಲ್ಲಿ ಅವಳಿದ್ದಾಳೆ ಅಂತ ಕಂಡುಕೊಂಡು ನಾವು ಹೇಗೆ ಆತ್ಮವಿಶ್ವಾಸವನ್ನು ಜಾಗೃತಗೊಳಿಸ್ಕೊಳ್ಬೇಕೋ, ಆತ್ಮಶ್ರದ್ಧೆಯನ್ನು ಹೆಚ್ಚಿಸ್ಕೊಳ್ಬೇಕೋ, ಎಲ್ಲರಲ್ಲಿಯೂ ಅವಳಿದ್ದಾಳೆ ಅನ್ನೋದನ್ನು ಕೂಡ ಗಮನದಲ್ಲಿಟ್ಟುಕೊಂಡು ಎಲ್ಲರನ್ನು ನೋಡುವ ದೃಷ್ಟಿಕೋನವನ್ನು ನಾವು ಪವಿತ್ರಗೊಳಿಸಿಕೊಳ್ಳಬೇಕು. ಅವಳೇ ಎಲ್ಲರಲ್ಲಿದ್ದ ಮೇಲೆ ಎಲ್ಲರನ್ನೂ ನಾವು ಪವಿತ್ರವಾಗಿ ಕಾಣಬೇಕು. ಹೇಗೆ ನಾವು ಬೇರೆ ರೀತಿಯಲ್ಲಿ ಕಾಣೋದು? ಎಲ್ಲರಲ್ಲೂ ಅವಳೇ ಇದ್ದಾಳೆ. ಸೊ ಪವಿತ್ರವಾಗಿ ಅವಳನ್ನು ಕಾಣಬೇಕಾಗತ್ತೆ, ಎಲ್ಲರನ್ನೂ ಕಾಣಬೇಕಾಗತ್ತೆ, ಯಾಕೆ ಅವಳೇ ಎಲ್ಲರಲ್ಲಿಯೂ ಇದ್ದಾಳೆ. ದೇವಿ ಭುಕ್ತಿ ಮುಕ್ತಿ ಪ್ರದಾಯಿನಿ, ಅಮ್ಮ ನೀನು ಭುಕ್ತಿಯನ್ನು ಮುಕ್ತಿಯನ್ನು ಯೋಗ ಭೋಗ ಎರಡನ್ನು ಕೊಡುವವಳು ನೀನೇ. ತ್ವಂ ಸ್ತುತ ಸ್ತುತಯೇ ಕಾವ ಭವಂತು ಪರಮೋಕ್ತಯ. ಅಂತಹ ನಿನ್ನನ್ನು ನಾವು ಸ್ತುತಿ ಮಾಡೋದಕ್ಕೆ ಬೇಕಾದಂಥ ಸರಿಯಾದ ಉಕ್ತಿಗಳು ಅಥವಾ ಶಬ್ದಗಳು ಎಲ್ಲಿ ತಾನೇ ಸಿಗತ್ತೆ? ಸರ್ವಸ್ಯ ಬುದ್ಧಿರೂಪೇಣ ಜನಸ್ಯ ಹೃದಯ ಸಂಸ್ಥಿತೆ. ಜಗನ್ಮಾತೆ, ನೀನು ಎಲ್ಲರ ಹೃದಯದಲ್ಲಿ ಜನ ಹೃದಯ ಸಂಸ್ಥಿತೆ, ಜನರ ಹೃದಯದಲ್ಲಿ ನೆಲೆಸಿದ್ದೀಯ. ಹೇಗೆ? ಬುದ್ಧಿರೂಪದಲ್ಲಿ. ಯಾ ದೇವಿ ಸರ್ವಭೂತೇಶು ಬುದ್ಧಿರೂಪೇಣ ಸಂಸ್ಥಿತ ಅಂತ ಕೂಡ ಇದೆಯಲ್ಲ, ಬುದ್ಧಿರೂಪದಲ್ಲಿ ನೀನು ನೆಲೆಸಿದ್ದೀಯ. ಬುದ್ಧಿರೂಪದಲ್ಲಿ ಅಂತ ಹೇಳುವಾಗ ನಾವು ಇನ್ನೊಂದು ಮಾತು ನೆನಪು ಮಾಡ್ಕೋಬೇಕು. ಯಾವುದು? ಬುದ್ಧಿಯಲ್ಲೂ ಕೂಡ ಅನೇಕ ಬುದ್ಧಿಗಳು ಅಂತಿರುತ್ತೆ ಅಲ್ವಾ? ವಕ್ರಬುದ್ಧಿ, ನರಿ ಬುದ್ಧಿ, ಮಂಗಳಕರವಾದಂಥ ಬುದ್ಧಿ, ಶುಭ ಬುದ್ಧಿ ಅಂತಿರುತ್ತೆ. ಅದನ್ನು ಕೊಡುವವಳು ಅವಳು. ಅವಳು ಯಾವಾಗಲೂ ಶುಭವನ್ನು ಉಂಟು ಮಾಡುವವಳು. ಎಲ್ಲಿ ಬರುತ್ತೆ ಈ ಮಾತು? ದುರ್ಗೇ ಸ್ಮೃತ ಹರಸಿ ಭೀತಿಮ ಶೇಷ ಜಂತೋ ಸ್ವಸ್ಥೈ ಸ್ಮೃತ ಮತಿ ಮತೀವ ಶುಭಾಂದ ದಾಸಿ. ಮತಿ ಅಂದರೆ ಏನು? ಬುದ್ಧಿ. ಎಂಥ ಬುದ್ಧಿ? ಶುಭವಾದ ಬುದ್ಧಿ. ಎಷ್ಟು ಶುಭವಾದದ್ದು? ಅತೀವ ಶುಭವಾದದ್ದು ಅಂತ ಹೇಳ್ತಾರೆ. ಮತಿಂ ಅತೀವ ಶುಭಾಂದ ದಾಸಿ, ಅತೀವವಾಗಿ ಶುಭವಾಗಿರುವಂಥ ಬುದ್ಧಿಯನ್ನು ಕರುಣಿಸುವವಳು ನೀನು. ಆ ಬುದ್ಧಿಯಾಗಿರುವವಳು ಅವಳೇ. ಅಂದರೆ ಯಾವ ಬುದ್ಧಿ ಅದು? ಯಾವಾಗಲೂ ನಮ್ಮನ್ನು ಸತ್ಯದ ಕಡೆಗೆ ಕೊಂಡೊಯ್ಯುವಂಥ ಬುದ್ಧಿ, ಯಾವಾಗಲೂ ನಮ್ಮನ್ನು ಧರ್ಮ ಮಾರ್ಗದಲ್ಲೇ ನಡೆಸೋದಕ್ಕೆ ಪ್ರೇರಣೆ ಕೊಡುವಂತಹ ಬುದ್ಧಿ, ವಿವೇಕ ಅಂತ ಅಂದ್ಕೋಬೋದು. ಸರಿಯಾದ ಪಥದಲ್ಲಿ ಮಂಗಳಕರವಾದಂಥ ಮಾರ್ಗಕ್ಕೇ ಕರ್ಕೊಂಡು ಹೋಗಬೇಕು ನಮ್ಮ ಆಲೋಚನೆಗಳು. ಇವತ್ತು ಈ ಕ್ಷಣಕ್ಕೆ ನನಗೆ ಏನಾದರೂ ಸುಖ ಸಿಗತ್ತೆ ಅಂತ ಆಲೋಚನೆ ಮಾಡೋದಲ್ಲ, ಯಾವುದನ್ನು ಮಾಡೋದ್ರಿಂದ ನಾನು ಶಾಶ್ವತವಾದಂಥ ಸತ್ಯದ ಕಡೆಗೆ ಹೋಗೋದಕ್ಕೆ ಸಾಧ್ಯ ಇದೆಯೋ ಆ ಮಾರ್ಗವನ್ನು ತೋರಿಸಿಕೊಡುವಂಥದ್ದೇ ಶುಭವಾದಂಥ ಬುದ್ಧಿ. ಅದನ್ನು ಕೊಡುವವಳು ಅವಳೇ, ಆ ರೂಪದಲ್ಲಿ ನೆಲೆಸಿರುವವಳು ಅವಳೇ ಆಗಿದ್ದಾಳೆ. ಸ್ವರ್ಗಾಪವರ್ಗದೇ ದೇವಿ ನಾರಾಯಣಿ ನಮೋಸ್ತುತೆ. ಸ್ವರ್ಗ ಮತ್ತು ಮೋಕ್ಷಗಳ ಧಾತೃ ಆಗಿರುವಂಥ ನಿನಗೆ ನಮಸ್ಕಾರ. ಕಲಾಕಾಷ್ಠಾದಿ ರೂಪೇಣ, ಕಲಾಕಾಷ್ಠ ಎಲ್ಲ ಇದೆಯಲ್ಲ, ಕಾಲದ ಸೂಕ್ಷ್ಮ ಭಾಗಗಳು. ಈಗ ಕಾಲದಲ್ಲಿ ನಾವು ಗಂಟೆ, ನಿಮಿಷ, ಕ್ಷಣ ಅಂತೆಲ್ಲ ಇದೆಯಲ್ಲ, ಆ ಥರ ಕಲಾಕಾಷ್ಠ ಅಂತೆಲ್ಲ ಸಮಯದಲ್ಲಿ ಭಾಗಗಳಂತೆ, ಸೂಕ್ಷ್ಮವಾದಂಥ ಭಾಗಗಳು ಅದೆಲ್ಲ ಆ ರೂಪದಲ್ಲಿ ಇಟ್ಕೊಂಡು ಜಗತ್ತಿಗೆ, ಜಗತ್ತಿನಲ್ಲಿ ಪರಿಣಾಮ ಅಂತ ಉಂಟು ಮಾಡ್ತಾ ಇರುವಳು ನೀನೇ ಅಂತ ಹೇಳಿದ್ರೆ, ಜಗತ್ತಿನ ಸೃಷ್ಟಿಯಲ್ಲಿ ಎರಡು ವಿಚಾರ, ಒಂದು ದೇಶ, ಒಂದು ಕಾಲ. ಸೃಷ್ಟಿ ಆದಮೇಲೆ ಕಾಲ,
ನಾವು ಲೆಕ್ಕ ತಗೊಳ್ಳೋದು. ಭಗವಂತ ಇರುವಂಥ ಕಾಲ ಏನಾದ್ರು ಲೆಕ್ಕ ಇದೆಯಾ? ಅದಕ್ಕೆ ಆದಿನೂ ಇಲ್ಲ, ಅಂತ್ಯನೂ ಇಲ್ಲ ಅಂತ ಹೇಳಿದ ಮೇಲೆ ಕಾಲದ ಪರಿಧಿ ಎಲ್ಲಿದೆ? ಅಂದರೆ ಸೃಷ್ಟಿಗೆ ಕಾಲದ ಪರಿಧಿ ಇದೆ. ಸೃಷ್ಟಿಯಲ್ಲಿ ಕಾಲ ಲೆಕ್ಕಕ್ಕೆ ಬರುತ್ತೆ, ಯಾವಾಗ ಎಷ್ಟೊತ್ತು ಇದೆಲ್ಲ. ಸೊ ಈ ಪರಿಣಾಮವನ್ನು ಉಂಟು ಮಾಡುವವಳು ಸೃಷ್ಟಿಯಲ್ಲಿ ದೇಶಕಾಲಗಳ ಪರಿಣಾಮ ಉಂಟು ಮಾಡುವವಳು ಯಾರು? ಅವಳೇ ಆಗಿದ್ದಾಳೆ. ಕಾಲ ದೇಶಕಾಲಗಳನ್ನು ಮೀರಿದ್ರೇನೆ ನಮಗೆ ಭಗವಂತನ ದರ್ಶನ ಅನುಭವ ಸಾಧ್ಯ. ದೇಶಕಾಲದ ಪರಿಧಿ ಜಗತ್ತು, ಭಗವಂತ ದೇಶ ಕಾಲಗಳ ಕಾಲಗಳಿಗೆ ಅತೀತ. ಸ್ವಾಮಿ ವಿವೇಕಾನಂದ ಜೀವನದೊಂದು ಸಣ್ಣ ಘಟನೆ ನೆನಪಾಗುತ್ತೆ. ಸ್ವಾಮೀಜಿ ಅಮೇರಿಕದಲ್ಲಿರುವಾಗ, ಅದರಲ್ಲೂ ಎರಡನೇ ಬಾರಿ ಹೋಗಿರ್ತಾರೆ ಕ್ಯಾಲಿಫೋರ್ನಿಯಾದಲ್ಲಿ, ಉಪನ್ಯಾಸಗಳಿಗೆಲ್ಲ ಬೇರೆ ಬೇರೆ ಕಡೆ ಫಿಕ್ಸ್ ಮಾಡಿರ್ತಾರೆ. ಸ್ವಾಮೀಜಿ ಅಲ್ಲಿಗೆ ಅವರಿದ್ದ ಕಡೆಯಿಂದ ಹೋಗಿ ತಲುಪಬೇಕಾಗುತ್ತೆ. ಕೆಲವೊಮ್ಮೆ ಅವ್ರ ಜೊತೆಗೆ ಯಾರಾದರೂ ಇರೋರು, ಕೆಲವೊಮ್ಮೆ ಅವರೊಬ್ಬರೇ ಹೋಗೋರಂತೆ. ಆ ಜಾಗಕ್ಕೆ ಎಲ್ಲ ಒಂದು ಬಸ್ ಹಿಡಿದು ಟ್ರ್ಯಾಮ್ ಹಿಡಿದು ಎಲ್ಲ ಹೋಗಬೇಕಾಗ್ತಾ ಇತ್ತು. ಕೆಲವೊಮ್ಮೆ ಸ್ವಲ್ಪ ತಡವಾಗಿ ಬರೋದು. ಸ್ವಾಮೀಜಿ ಅನ್ಸತಿ ಹೀಗೆ ನಡ್ಕೊಂಬರ್ತಾ ಇರ್ತಾರೆ, ಸಮಯ ಆಗಿಬಿಟ್ಟಿರುತ್ತೆ. ಆದರೆ ವಿವೇಕಾನಂದರು ಎಂದೂ ಕೂಡ ತರಾತುರಿಯಲ್ಲಿ ನಡೀತಾ ಇರಲಿಲ್ಲ, ಅವ್ರದ್ದೇ ಒಂದು ಗಾಂಭೀರ್ಯದ ನಡಿಗೆ ಇರ್ತಾ ಇತ್ತು. ವಿ ನೆವರ್ ಸಾ ಹಿಮ್ ಹರಿ ಅಂತ ಹೇಳ್ತಾರೆ. ಹಿ ವಾಸ್ ವೆರಿ ಫಾಸ್ಟ್ ಬಟ್ ಹಿ ನೆವರ್ ಹರಿ. ವೇಗ ಇತ್ತು ಆದರೆ ಹರಿ. ಸೊ ಹೀಗೆ ಒಂದು ಸ್ವಲ್ಪ ಮತ್ತು ಕೆಲವೊಮ್ಮೆ ಅವ್ರ ಉಪನ್ಯಾಸಗಳು ಒಂದೂವರೆ ಗಂಟೆ ಉಪನ್ಯಾಸನ ಪ್ರಾರಂಭ ಮಾಡೋದು, ಅವರೂ ಆ ವಿಚಾರದಲ್ಲಿ ಎಷ್ಟು ಮುಳುಗು ಹೋಗ್ಬಿಡೋರು, ಶ್ರೋತೃಗಳು ಹೇಗೆ ಮುಳುಗು ಹೋಗ್ಬಿಡೋರು ಅಂದರೆ ಮೂರು ಗಂಟೆ ಆದರೂ ಗೊತ್ತಾಗ್ತಾ ಇರಲಿಲ್ಲ. ಸೊ ಅಲ್ಲಿನ ಪಾಶ್ಚಾತ್ಯರು ಅವರು ಅವರದೇ ಕೆಲವರು ಸ್ನೇಹಿತರು ಅಭಿಮಾನಿಗಳು ಹೇಳ್ತಾರೆ, ಸ್ವಾಮೀಜಿ ನೀವು ಪೌರ್ವಾತ್ಯರಿಗೆ ಸಮಯದ ಮೌಲ್ಯವೇ ಗೊತ್ತಿಲ್ಲ, ಯು ಡೋಂಟ್ ನೋ ದ ವ್ಯಾಲ್ಯೂ ಆಫ್ ಟೈಮ್ ಅಂತ ಹೇಳ್ತಾರೆ. ಆಗ ಸ್ವಾಮಿ ವಿವೇಕಾನಂದರು ನಿರ್ಲಿಪ್ತರಾಗಿ ಹೇಳ್ತಾರೆ, ದಟ್ ಈಸ್ ಬಿಕಾಸ್ ಯು ಲಿವ್ ಇನ್ ಟೈಮ್ ವೆರ್ ಆಸ್ ಐ ಲಿವ್ ಇನ್ ಎಟರ್ನಿಟಿ ಅಂತ. ನೀವು ಸಮಯದ ಪರಿಧಿಯೊಳಗೆ ಬದುಕ್ತೀರಾ, ನಂದು ಅನಂತವಾದಂಥ ಇರುವಿಕೆ ಅಂತ ಹೇಳಿದ್ರೆ, ಆತ್ಮರೂಪದಲ್ಲಿ ಯಾವಾಗಲೂ ಇರುವಂಥದ್ದೇ ನಾನು, ಎಲ್ಲೋ ಪ್ರಾರಂಭ ಆಯಿತು ಎಲ್ಲೋ ಮುಗಿದೋಯ್ತು ಅನ್ನೋ ಭಯವೇ ಇಲ್ವಲ್ಲ. ಇದೇ ಈ ಜಗತ್ತಲ್ಲಿ ತಾನೇ ಇದೆಲ್ಲ ಇರೋದು, ಸಮಯ ಅಲ್ಲ. ಜಗತ್ತಿನ ದೃಷ್ಟಿಯಿಂದ ಸಮಯ ಪಾಲನೆ ಒಳ್ಳೆಯದು, ಆಧ್ಯಾತ್ಮಿಕ ದೃಷ್ಟಿಯಿಂದ ನಾನು ಹೇಳ್ತಾ ಇರೋದು. ಆದರೆ ಈ ಜಗತ್ತಿನ ದೃಷ್ಟಿಯಿಂದ ಸಮಯ ಪಾಲನೆ ಒಳ್ಳೇದು ಹೌದು, ಆದರೆ ಈ ಸಮಯ ಇದೆಲ್ಲವೂ ಕೂಡ ನಮಗೆ ಲಿಮಿಟೇಷನ್ಸ್, ಹೌದೋ ಅಲ್ವೋ, ಶಾಂತಗೊಳಿಸುತ್ತೆ. ಸೊ ವಿವೇಕಾನಂದ ಏನು ಹೇಳ್ತಾರೆ, ನಿಮಗೆಲ್ಲ ಸಮಯದೊಳಗೆ ಬದುಕ್ತೀರಾ ನೀವು, ವೆರ್ ಆಸ್ ಐ ಲಿವ್ ಇನ್ ಎಟರ್ನಿಟಿ. ಆತ್ಮ ಆತ್ಮಕ್ಕೆ ಪ್ರಾರಂಭ ಇಲ್ಲಿ ಕೊನೆ ಇಲ್ಲಿ, ಏನು ಇಲ್ವೇ ಇಲ್ಲ, ಇಟ್ ಇಸ್ ಎಟರ್ನಲ್, ನಿತ್ಯವಾಗಿರುವಂಥದ್ದು. ಏನೋ ಏನು ತರಾತುರಿ, ಏನು ಬೇಗ ಮುಗಿದೋಗುತ್ತೆ, ಏನು ಬೇಗ ಮುಗಿಬೇಕು ಅನ್ನೋದು ಏನು ಏನಿದೆ, ಪರಮಶಾಂತ ಪರಮ ನಿರ್ಲಿಪ್ತ. ನಮ್ಮ ಈ ಸಣ್ಣ ಅಸ್ತಿತ್ವ ಮುಗಿದೋಗ್ಬಿಡುತ್ತೆ ಅಂತೆಲ್ಲ ನಮಗೆ ಭಯ ಅಷ್ಟೇ. ನಾವು ಕಟ್ಕೊಂಡಿರೋ ಜಗತ್ತು ದೂರ ಆಗಿಬಿಡುತ್ತೆ, ನಾವು ಕಟ್ಕೊಂಡಿರೋ ಸಂಸಾರ ಏನೋ ಆಗಿಬಿಡುತ್ತೆ, ಎಲ್ಲ ಭಯ. ಎಲ್ಲವೂ ಅದರ ಮೂಲ ಸ್ವರೂಪದಲ್ಲಿ ಕಂಡಾಗ ಏನು ಭಯ ಇಲ್ಲ. ಬಳೆಯ ರೂಪ ನಾಶ ಆದರೆ ಏನಾಯ್ತು ಕರಗಿಸಿದ್ರೆ? ಚಿನ್ನ ಉಳಿದೇ ಉಳಿಯುತ್ತೆ, ಚಿನ್ನಕ್ಕೆ ಏನಾದರೂ ರುಚಿತಿ ಇದೆಯಾ? ರೂಪ ನಾಮರೂಪ ಹೋಯಿತು, ಚಿನ್ನ ಇದ್ದೇ ಇರುತ್ತೋ ಇಲ್ಲೋ ಅದನ್ನು ಕಂಡುಕೊಂಡವ್ರಿಗೆ ಭಯ ಇಲ್ಲ. ಚಿನ್ನವಾಗಿ ಯಾವಾಗಲೂ ಇದ್ದೇ ಇರ್ತೀನಿ, ರೂಪ ಬದಲಾಗ್ತಾ ಇರ್ಬೋದು. ಸೊ ವಿವೇಕಾನಂದ ಏನು ಹೇಳ್ತಾರೆ, ಐ ಲಿವ್ ಇನ್ ಎಟರ್ನಿಟಿ. ಹಾಗೆ ಇಲ್ಲಿ ಆ ಕಲಾಕಾಷ್ಟ ಅಂತ ಹೇಳುವಂತಹ ಇದೆಲ್ಲ ಈ ಜಗತ್ತಿನಲ್ಲಿ ಈ ಸೃಷ್ಟಿಯಲ್ಲೂ ಕೂಡ ಅದನ್ನು ಉಂಟು ಮಾಡಿರೋ ಅವಳೇ ಆಗಿದ್ದಾಳೆ. ವಿಶ್ವಸ್ಯವು ಪರತೌ ಶಕ್ತೆ ನಾರಾಯಣಿ ನಮೋಸ್ತುತೆ. ಈ ಜಗತ್ತಿನ ಉಪಸಂಹಾರ ಕಾರ್ಯದಲ್ಲಿ ಶಕ್ತರಾಗಿರುವವಳೇ ನಿನಗೆ ನಮಸ್ಕಾರ. ಸರ್ವ ಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ. ಈ ಶ್ಲೋಕ ಸುಮ್ಮನೆ ಹೇಳ್ಕೊಳ್ತಾ ಇರಬೇಕು, ಓಡಾಡ್ತಾ ಇರಬೇಕು. ಎಲ್ಲ ರೀತಿಯಲ್ಲೂ ಮಂಗಳ ಆಗಬೇಕಲ್ವಾ ನಮಗೆ, ಈ ಪರಗಳಲ್ಲೂ ಒಳ್ಳೆಯದಾಗಬೇಕು, ಎಲ್ಲರಿಗೂ ಒಳ್ಳೆಯದಾಗಬೇಕು. ನಮ್ಮ ಸುತ್ತಮುತ್ತ ಎಲ್ಲರೂ ಚೆನ್ನಾಗಿದ್ರೆ ನಾವಿರೋದಕ್ಕೆ ಚೆನ್ನಾಗಿರೋದಕ್ಕೆ ಸಾಧ್ಯ. ಸರ್ವಮಂಗಲ ಮಾಂಗಲ್ಯನ ಎಲ್ಲರಿಗೂ ಒಳ್ಳೆಯದಾಗಬೇಕು ಅಂತ. ನಾವೊಬ್ಬರು ಚೆನ್ನಾಗಿರ್ತೀವಿ ಅಂತ ಅಂದ್ಕೊಂಡು ನಮ್ಮ ಸುತ್ತಮುತ್ತ ಇರೋ ದುಃಖದಲ್ಲಿದ್ದರೆ ನಾವು ಖಂಡಿತವಾಗಿಯೂ ಆನಂದವಾಗಿರೋದಕ್ಕೆ ಸಾಧ್ಯ ಇಲ್ಲ. ನಮ್ಮ ದೇಶಕ್ಕೆ ಏನಾದರೂ ಚ್ಯುತಿ ಬಂದರೆ ನಾವು ಆನಂದವಾಗಿ ನೆಮ್ಮದಿಯಿಂದ ಇರೋದಕ್ಕೆ ಸಾಧ್ಯ ಇದೆಯಾ? ಸಾಧ್ಯ ಇಲ್ಲ. ಮನುಕುಲಕ್ಕೆ ಇಡೀ ಜಗತ್ತಿನಲ್ಲೇ ಎಲ್ಲೋ ಏನಾದರೂ ಆಗ್ತಾ ಇದ್ದರೆ ಎಲ್ಲೋ ಒಂದು ಕಡೆ ನಮಗೆ ತೊಂದರೆ ಆಗುತ್ತೋ ಇಲ್ವೋ, ನೋವಾಗುತ್ತೋ ಇಲ್ವೋ. ಮೊದಲನೇದಾಗಿ ಬೇರೆ ಬೇರೆ ರೀತಿಯ ತೊಂದರೆಗಳು ಉಂಟಾಗುತ್ತೆ,
ಇನ್ನೊಂದು ಮನಸ್ಸಿಗೂ ಘಾಸಿ ಆಗುತ್ತೆ ಇನ್ನೊಬ್ಬರನ್ನ ಕಷ್ಟದಲ್ಲಿ ಕಂಡಾಗ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ನಮ್ಮ ಪರಂಪರೆ ಇಂಥ ಶ್ರೇಷ್ಠ ಪರಂಪರೆಯನ್ನು ಪ್ರಾರಂಭದಿಂದಲೂ ಹೇಳ್ಕೊಟ್ಟಿದ್ದೇನು, ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ, ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳಿದಂಥ ಸಂಸ್ಕೃತಿ ನಮ್ಮದು, ದಿನಾ ಹೇಳ್ಕೊಳ್ಬೇಕು ಅಂತ. ಇದನ್ನು ಹೇಳ್ಕೊಂಡ್ರಾಯ್ತು, ಸರ್ವ ಮಂಗಲ ಮಾಂಗಲ್ಯ, ಅಮ್ಮ ಎಲ್ಲರಿಗೂ ಎಲ್ಲ ರೀತಿಯಲ್ಲೂ ಮಂಗಳವನ್ನು ಉಂಟು ಮಾಡು, ಎಲ್ಲ ರೀತಿಯಲ್ಲೂ ಮಂಗಳ ಉಂಟು ಮಾಡು. ಶಿವೇ ಶಿವೇ ಅಂದ್ರೂ ಮಂಗಳವನ್ನು ಉಂಟು ಮಾಡುವಳಿಗೆ ಶಿವೇ ಅಂತ, ಶಿವ ಶುಭವನ್ನು ಉಂಟು ಮಾಡು, ಶಿವೇ ಶುಭವನ್ನು ಉಂಟು ಮಾಡು. ಸರ್ವಾರ್ಥ ಸಾಧಿಕೆ, ಎಲ್ಲ ಅಭೀಷ್ಟಗಳನ್ನು ನೆರವೇರಿಸಿಕೊಡುವಳು. ಶರಣ್ಯೆ, ಯಾರು ಶರಣಾಗೋದಕ್ಕೆ ಯೋಗ್ಯಳಾಗಿದ್ದಾಳು, ಯಾರಲ್ಲಿ ನಾವು ಶರಣಾಗಬಹುದೋ ಅಂಥವಳವಳು. ತ್ರಿಂಬಕೆ, ಮೂರು ಕಣ್ಣುಗಳು, ತ್ರಿನಯನಳು. ಗೌರಿ ನಾರಾಯಣಿ ನಮೋಸ್ತುತೆ. ಸೃಷ್ಟಿ ಸ್ಥಿತಿ ವಿನಾಶಾನಾಂ ಅತ್ತದೆ, ಸೃಷ್ಟಿಯು ಸ್ಥಿತಿಯು ಪಾಲನ ಕಾರ್ಯವು ಉಪಸಂಹಾರವೂ ಆಗೋದು ಯಾರಿಂದ, ಅವಳಿಂದಲೇ. ಶಕ್ತಿಭೂತೆ, ಶಕ್ತಿ ಸ್ವರೂಪಳೆ. ಸನಾತನಿ, ಸನಾತನಿ ಅಂದರೆ ತುಂಬ ಹಳುಗಳು, ಎಲ್ಲರಿಗೂ ಮೊದಲು ಅವಳೆ, ಆದಿ. ಅದಕ್ಕೆ ಅವಳಿಗೆ ಆದಿಶಕ್ತಿ ಅಂತ ಕರೆಯೋದು. ಆದಿ ಅಂದ್ರೇನು, ಮೊದಲು, ತುಂಬ ಮೊದಲು ಇರೋಳವಳು ಸನಾತನಿ, ಹಳುಗಳು. ಗುಣಾಶ್ರಯೇ, ತ್ರಿಗುಣಗಳಿಗೆ ಆಶ್ರಯಳು ಅವಳೆ. ತ್ರಿಗುಣಗಳು ಅಂತ ಪ್ರಾರಂಭ ಆಗೋದು ಮಾಯೆಯಿಂದ. ಅದಕ್ಕೆ ಮೊದಲು ಪರಬ್ರಹ್ಮದಲ್ಲಿ ತ್ರಿಗುಣಗಳೂ ಇಲ್ಲ, ಅದೇನೂ ಇಲ್ಲ. ನಿರ್ಗುಣ, ನಿರ್ಗುಣ ನಿರಾಕಾರ ಅಂತಲೇ ಹೇಳೋದು ಪರಬ್ರಹ್ಮವನ್ನು. ಮಾಯೆಯಲ್ಲಿ ತ್ರಿಗುಣಗಳು, ತ್ರಿಗುಣಗಳನ್ನು ಕೂಡಿರುವವಳು, ಆದರೆ ತ್ರಿಗುಣಗಳ ಪ್ರಭಾವ ಅವಳ ಮೇಲೆ ಇಲ್ಲ. ಗುಣಮಯೇ, ಗುಣಗಳಿಗೆ ಆಶ್ರಯಳು ಅವಳೇ, ಅವಳಲ್ಲಿ ಗುಣಗಳು ಇವೆ. ಅಂತಹ ನಾರಾಯಣಿಗೆ ನಮಸ್ಕಾರ. ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣಿ, ಕಷ್ಟಗಳು ಬಂದಾಗ ಈ ಶ್ಲೋಕವನ್ನು. ಈ ದುರ್ಗಾ ಸಪ್ತಶತಿಯಲ್ಲಿ ಒಂದೊಂದು ಮಂತ್ರ ಸಮಾನ ಅಂತ ಹೇಳಿದ್ನಲ್ಲ, ಕೆಲವು ಕೆಲವು ಶ್ಲೋಕಗಳು ಕೆಲವು ಕೆಲವು ಸಂದರ್ಭಗಳಲ್ಲಿ ಕೆಲವು ಕೆಲವು ಉದ್ದೇಶದಿಂದಲೇ ಜಪ ಮಾಡಿದ್ರೆ ಖಂಡಿತವಾಗಿಯೂ ಅದು ಫಲ ಕೊಡುತ್ತೆ. ಏನೋ ಒಂದು ಅಸಹಾಯಕತೆ, ಕಷ್ಟ, ನಮ್ಮಿಂದ ಪರಿಹಾರ ಮಾಡೋಕ್ಕೆ ಗೊತ್ತಾಗ್ತಾ ಇಲ್ಲ. ಶರಣಾಗತ ದೀನಾರಂತ ಪರಿತ್ರಾಣ ಪರಾಯಣ, ಯಾಕೆ ಶರಣಾಗತರಿಗೆ, ದೀನರಿಗೆ, ಆರ್ತರಿಗೆ ಇವರನ್ನೆಲ್ಲ ರಕ್ಷಿಸೋದ್ರಲ್ಲಿ ಪರಾಯಣನಾಗಿರೋಳು. ಸರ್ವಸ್ಯಾರ್ತಿ ಹರೇ ದೇವಿ, ಎಲ್ಲ ಕಷ್ಟಗಳನ್ನು, ಎಲ್ಲರ ಕಷ್ಟಗಳನ್ನು, ಆರ್ತಿ ಅಂದರೆ ದುಃಖ ಕಷ್ಟ ಇದನ್ನೆಲ್ಲ ಹರೇ ನಾಶ ಮಾಡುವವಳು. ಸರ್ವಸ್ಯಾರ್ತಿ ಹರೇ ದೇವಿ ನಾರಾಯಣಿ ನಮೋಸ್ತುತೆ. ಸುಮ್ಮನೆ ಇದ್ದಾಗ ಯಾವಾಗಲೂ ನಾನು ಹೇಳಿದ್ದೆ, ಸರ್ವಮಂಗಲ ಮಾಂಗಲ್ಯ, ಶಿವೇ ಸರ್ವಾರ್ಥ ಸಾಧಿಕೆ, ಶರಣ್ಯೆ ತ್ರಿಂಬಕೆ, ಗೌರಿ ನಾರಾಯಣಿ ನಮೋಸ್ತುತೆ. ಅಮ್ಮ ಒಳ್ಳೇದು ಮಾಡೋಣ ಕಷ್ಟ ಬಂದಾಗ. ಇದರಲ್ಲೇ ಮುಂದೆ ಬರುತ್ತೆ, ರೋಗಾನುಶೇಷಾನ್ ನಪಹಂಸಿ ದುಷ್ಟ ರುಷ್ಟಾತು ಕಾಮಾನ್ ಸಕಲಾನಮೀಷ್ಟ. ಕಾಯಿಲೆ, ಕಾಯಿಲೆಗಳಿಂದ ವಾಸಿಯಾಗಬೇಕಾದ್ರೆ ಇದೆಲ್ಲ ಕೆಲವು ಮಂತ್ರಗಳು, ಇದಕ್ಕೆ ಶಕ್ತಿ ಇದೆ. ಬೇರೆ ಬೇರೆ ಅಂತ ಕೆಲವರೆಲ್ಲ ಗುರುತಿಸಿಟ್ಟಿದ್ದಾರೆ. ಅದೇ ಎರಡು ವಿಚಾರ, ಕಷ್ಟ ತಡೆಯೋಕ್ಕಾಗದೇ ಇದ್ದಾಗ ಈ ಥರ ಪ್ರಾರ್ಥನೆ ಮಾಡಿಕೊಂಡು ಜಗನ್ಮಾತೆಯ ಮೂಲಕ ಕಷ್ಟ ಪರಿಹಾರ ಮಾಡ್ಕೊಳ್ಳೋದ್ರಲ್ಲಿ ಏನೂ ತಪ್ಪಿಲ್ಲ. ಆದರೆ ಒಂದು ಹಂತ ಆದಮೇಲೆ ಆ ಕಷ್ಟಗಳು ನಿನಗೆ ಸೇರಿದ್ದು, ನಿನಗೆ ಯಾವಾಗ ಬೇಕಾದ್ರೂ ನೀನು ಪರಿಹಾರ ಮಾಡ್ಕೊಳ್ಳಮ್ಮ, ನಾನು ಕೇಳೋದಿಲ್ಲ ಅಂಥೇಳಿ ಅವಳಲ್ಲಿ ಶರಣಾಗಿ ಬದುಕೋದು ಅದಿನ್ನೂ ಎತ್ತರದ ಸ್ಥಿತಿ. ಶ್ರೀರಾಮಕೃಷ್ಣಗೆ ಕೇಳ್ಕೊಂಡ್ರು ಎಲ್ಲರೂ, ಅಲ್ಲ ನೀವು ಒಂದು ಕ್ಷಣ ನಿಮ್ಮ ಗಮನವನ್ನು ಆ ಕಂಠದಲ್ಲಿ ಕ್ಯಾನ್ಸರ್ ಬಂದಿತ್ತಲ್ಲ, ಗಂಟಲು ಕ್ಯಾನ್ಸರ್, ಅಲ್ಲಿ ನೀವು ಕೇಂದ್ರೀಕರಿಸಿ ತಾಯಿಯನ್ನು ಕೇಳ್ಕೊಂಡ್ಬಿಟ್ರೆ ವಾಸಿಯಾಗ್ಬಿಡುತ್ತೆ, ಯಾಕೆ ಮಾಡಬಾರ್ದು. ಶ್ರೀರಾಮಕೃಷ್ಣ, ಏನು ಮತ್ತೆ ನನ್ನ ಮನಸ್ಸು ನೀ ಶರೀರದ ಮೇಲೆ ಇಲ್ಲ, ಶರೀರಕ್ಕೋಸ್ಕರ ಪ್ರಾರ್ಥನೆ ಮಾಡಿಕೊಳ್ಳ, ಸಾಧ್ಯವೇ ಇಲ್ಲ ಅಂತ. ಅದು ಅತ್ಯಂತ ಉನ್ನತವಾದ ಸ್ಥಿತಿ. ಹಾಗಾಗೋದಕ್ಕೆ ಸಾಧ್ಯ ಅಂದರೆ ಬಹಳ ಒಳ್ಳೆಯದು. ಆದರೆ ಆ ಸ್ಥಿತಿ ಬರೋ ತನಕ ಇಲ್ಲಿ ಒದ್ದಾಡ್ತಾ ಇರುತ್ತೆ ಮನಸ್ಸು, ಈ ಕಡೆ ಸ್ಮರಣೆಯೂ ಆಗೋದಿಲ್ಲ, ಆ ಕಡೆ ಕಷ್ಟವು ಇನ್ನು ಸ್ಮರಣೆ ಆದರೆ ಕಷ್ಟದ್ದೇ ಧ್ಯಾನ, ಜಗನ್ಮಾತೆ ಧ್ಯಾನ ಇರಲಿ, ಕಷ್ಟದ ಮೇಲೆ ಧ್ಯಾನ ಮಾಡ್ತಿರು. ಅಂಥ ಸ್ಥಿತಿಯಲ್ಲಿ, ಅಂಥ ಸ್ಥಿತಿಯಲ್ಲಿರುವಾಗ ಇನ್ನೂ ನಮ್ಮ ಮನಸ್ಸು ಯಾವುದು ಒಳ್ಳೆಯದು, ಅವಳನ್ನು ಕೇಳಿಕೊಂಡು ಕಷ್ಟ ಪರಿಹಾರ ಮಾಡಿಕೊಳ್ಳೋದ್ರಲ್ಲಿ ತಪ್ಪಿಲ್ಲ. ಅವರಿವರನ್ನು ಕೇಳ್ಕೊಳ್ಳೋದಕ್ಕಿಂತ ಜಗನ್ಮಾತೆಯನ್ನು ಕೇಳಿಕೊಂಡು ಕಷ್ಟ ಪರಿಹಾರ ಮಾಡಿಕೊಳ್ಳೋದು ಬಹಳ ಒಳ್ಳೆಯದು, ತಪ್ಪೇನಿಲ್ಲ. ಬೇಡ ಒಳ್ಳೆಯದು, ಅವಳಿಗೆ ಬಿಡ್ತೀವಿ ಕಷ್ಟ ಸುಖ, ಅವಳಿಗೆ ಬಿಟ್ಟಿದ್ದು ಸಂತೋಷ, ಆ ಬಗ್ಗೆ ಶರಣಾಗತಿ ನಿಮ್ಮ ಇದೆಯೋ ಬಹಳ ಒಳ್ಳೆಯದು. ಅವಳು ನೀನು ಇವತ್ತೇನು ಕೊಡ್ತೀಯೋ ಅದನ್ನು ನಾನು ಸ್ವೀಕರಿಸ್ತೀನಿ, ಆಗಲಿ, ಅದು ಅದೇ ಕೊನೆಯದು,
ಆ ಹಂತ ತಲುಪಿದ್ರೇ ಇಲ್ಲ ಈ ಕಷ್ಟಗಳು ಹೇಗೆ ಗೊತ್ತಾ, ಇವತ್ತೊಂದು ಕಷ್ಟ ಕೇಳ್ಕೊಂಡು ಕೇಳ್ಕೊಂಡು ಪರಿಹಾರ ಮಾಡಿಕೊಂಡ್ರೆ ನಾಳೆ ಇನ್ನೊಂದು ಕಷ್ಟ ಬಂದ್ಬಿಡ್ತು, ಮುಗಿಯೋದೇ ಇಲ್ಲ ಇದು. ಕೇಳ್ಕೊಳ್ತಾನೆ ಇಡೀ ಜೀವನ ಕೇಳ್ಕೊಳ್ಳೋದ್ರಲ್ಲೇ ಮುಗಿದೋಗ್ಬಿಡುತ್ತೆ ಆಮೇಲೆ. ಹಾಗಾಗಿ ನಿಜವಾದ ಭಕ್ತರು ಹೇಗಿರಬೇಕಂತೆ ಅಥವಾ ಪರಾಭಕ್ತಿಯ ಹಂತದಲ್ಲಿ ಭಕ್ತರು ಹೇಗಿರಬೇಕಂತೆ, ಏನು ಕೇಳಬಾರ್ದು ಅದು ವ್ಯವಹಾರ ಆಗಿಬಿಡುತ್ತೆ ಅಂತ ಹೇಳ್ತಾರೆ ಭಕ್ತಿಯೋಗದಲ್ಲಿ. ಭಗವಂತನದು ಇದು ಕೇಳ್ಕೊಂಡು ಅದು ವ್ಯವಹಾರ ಆಗಿಬಿಡುತ್ತೆ. ಹಾಗಾಗಿ ಅವ್ರೇನು ಮಾಡ್ತಾರೆ, ಆಯಿತು ನಿನಗೆ ಇದು ಕೊಡಬೇಕಿದ್ರೆ ಕೊಡು, ನೀನೇ ತೆಗೆದುಕೊಳ್ಬೇಕಿದ್ರೆ ತೆಗೆದುಕೋ, ನಿಂದೇ ಅಲ್ವಾ, ನಿನಗೇ ಬಿಟ್ಟಿದ್ದು ಅಂತೇಳಿ ಬಿಟ್ಬಿಡೋದು. ಇದು ಸ್ವಲ್ಪ ಕಷ್ಟ, ಆದರೆ ಅಭ್ಯಾಸ ಮಾಡಿದ್ರೆ ಜೀವನ ಬಹಳ ಹಗುರ ಆಗಿಬಿಡುತ್ತೆ, ತುಂಬ ತುಂಬ ಹಗುರ ಆಗಿಬಿಡುತ್ತೆ. ನಮ್ಮದು ಅಂತ ಎಲ್ಲಿವರೆಗೆ ಅನ್ಕೋತೀವೋ ಅಲ್ಲಿವರೆಗೆ ಅದರ ಭಾರವನ್ನು ಯಾರು ಹೊತ್ಕೊಂಡಿರ್ತೀವಿ, ನಾವೇ. ಎಲ್ಲರೂ ನಡ್ಕೊಂಡು ಹೋಗ್ಬೇಕಾದ್ರೆ ಭಾರ ಹೊತ್ಕೊಂಡು ನಡೆಯೋದು ಹೇಗೆ ಕಷ್ಟ, ಭಾರ ಇಳಿಸಿ ಹೋಗೋದು ಎಷ್ಟು ಸುಲಭ ಯೋಚನೆ ಮಾಡಿ ನೋಡಿ. ಹಾಗೆ ನಮ್ಮದೇ ನಮ್ಮ ಕಷ್ಟ, ನಾವು ಪರಿಹಾರ ಮಾಡ್ಕೋಬೇಕು, ನಾವು ಕೇಳ್ಕೋಬೇಕು ನನ್ನ ಅಂತ ಹೊರಟ್ರೆ ಭಾರ ನಮ್ಮದು. ಅವಳಿಗೆ ಬಿಟ್ಕೊಟ್ಬಿಟ್ಟು ನೀನು ಯಾವಾಗ ಬೇಕೋ ಏನು ಮಾಡ್ತೀಯ ಮಾಡಮ್ಮ, ಕೊಡಬೇಕು ನೀನು ಇಚ್ಛೆರೆ ನೀನು ಕೊಟ್ಟೆ ಕೊಡ್ತೀಯ, ಇಲ್ಲ ಅಂದರೆ ಇಲ್ಲವೇ ಇಲ್ಲ, ಅಥವಾ ನನಗೆ ಪ್ರಾಪ್ತಿ ಇದ್ದರೆ ನೀನು ಕೊಟ್ಟೆ ಕೊಡ್ತೀಯ, ಇಲ್ಲ ಅಂದರೆ ಇಲ್ಲ, ಯಾವ್ದು ಹೊರ್ತಿ ರೀತಿಯಾದರೂ ಭಾವಿಸೋಣ. ನಿನಗೆ ಬಿಟ್ಟಿದ್ದು ನಾನೇನು ಮಾಡ್ತೀನಿ, ನೀನು ಸ್ಮರಣೆ ಮಾಡ್ಕೊಂಡಿರ್ತೀನಿ. ಹೀಗೆ ಮಾಡೋದ್ರಿಂದ ಜೀವನ ಹಗುರ ಆಗುತ್ತೆ, ಚಿಂತೆ ಕಡಿಮೆ ಆಗುತ್ತೆ. ಇಲ್ಲದೆ ಚಿಂತೆಯಲ್ಲೇ ಕಳೆದು ಹೋಗ್ಬಿಡುತ್ತೆ. ಅವಳ ಸ್ಮರಣೆ ಮಾಡೋದಕ್ಕಿಂತ ಚಿಂತಿಸೋದ್ರಲ್ಲೇ ಜೀವನ ಕಳೆದು ಹೋಗ್ಬಿಟ್ಟಿರುತ್ತೆ. ಹಾಗಾಗಬಾರ್ದು. ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣೇ. ಶರಣಾಗತರು, ದೀನರು, ಆರ್ತರು ಇಂಥವರೆಲ್ಲರನ್ನ ರಕ್ಷಣೆ ಮಾಡೋದ್ರಲ್ಲಿ ಪರಾಯಣನಾಗಿದ್ದಾಳೆ, ಯಾವಾಗಲೂ ತೊಡಗಿದ್ದಾಳಂತೆ ಅವಳು. ಸರ್ವಸ್ಯಾರ್ಥಿ ಹರೇ ದೇವಿ ನಾರಾಯಣಿ ನಮೋಸ್ತುತೆ. ಮುಂದಿನ ಶ್ಲೋಕಗಳಲ್ಲಿ ಏನು ನೋಡ್ತೀವಿ, ಸಪ್ತಮಾತೃಕೆಯರ ವರ್ಣನೆ, ಹಾಗೆ ಓದ್ಕೊಂಡು ಹೋಗ್ಬಿಡ್ತೀನಿ. ಹಂಸಯುಕ್ತ ವಿಮಾನಸ್ಥೆ ಬ್ರಹ್ಮಾಣಿ ರೂಪಧಾರಿಣಿ, ಬ್ರಹ್ಮಾಣಿಯ ವರ್ಣನೆ. ಹಂಸಯುಕ್ತದಲ್ಲಿ ಅಂದರೆ ಹಂಸಯುಕ್ತವಾದಂಥ ವಿಮಾನದಲ್ಲಿ ಕುಳಿತುಕೊಂಡಿದ್ದಾಳೆ, ಬ್ರಹ್ಮಾಣಿಯ ರೂಪ ಧರಿಸಿದ್ದಾಳೆ. ಕೌಶಾಂಭಕ್ಷರಿಕೆ ದೇವಿ ನಾರಾಯಣಿ ನಮೋಸ್ತುತೆ. ಕಮಂಡಲಲ್ಲಿರುವಂತಹ ಮಂತ್ರಜಲದಿಂದ ಪ್ರೋಕ್ಷಣೆ ಮಾಡ್ತಾ ಹಸುರನ್ನು ಸಂಹಾರ ಮಾಡ್ತಾ ಇರುವಂತಹ ಬ್ರಹ್ಮಾಣಿ ರೂಪಳಾದಂಥ ನಾರಾಯಣಿ ನಿನಗೆ ನಮಸ್ಕಾರ. ಮುಂದೆ ಮಹೇಶ್ವರಿ, ಯಾರೋಳು, ಶಿವನ ಶಕ್ತಿ. ತ್ರಿಶೂಲ ಚಂದ್ರ ಹಿಧರೆ, ತ್ರಿಶೂಲ ಚಂದ್ರ ಇದನ್ನು ಧರಿಸಿರುವವಳು. ಅಹಿ ಅಂದರೆ ಸರ್ಪ, ಮಹಾ ವೃಷಭವಾಹಿನಿ, ಋಷಭದ ನಂದಿತಾನೆ ಶಿವನ ವಾಹನ, ಅದನ್ನು ಅದರ ಮೇಲೆ ಕೂತಿರೋಳು, ಅವಳಿಗೆ ನಮಸ್ಕಾರ. ಮಯೂರ ಕುಕ್ಕುಟ ವೃತೆ ಮಹಾಶಕ್ತಿ ಧರೆಯನಗೆ, ಅವಳ ಸುತ್ತ ನವಿಲುಗಳು ಕುಕ್ಕುಟ ಕೋಳಿಗಳೆಲ್ಲ ಇವೆಯಂತೆ. ಆವೃತಳಾಗಿರುವಂತಹ ಮಹಾಶಕ್ತಿಯನ್ನು ಧರಿಸಿರುವವಳು ಕೌಮಾರಿ ರೂಪ ಸಂಸ್ಥಾನೆ ನಾರಾಯಣಿ ನಮೋಸ್ತುತೆ. ಕೌಮಾರಿ ರೂಪದಲ್ಲಿರುವಂಥವಳು ನಿನಗೆ ನಮಸ್ಕಾರ. ಮಹಾಶಕ್ತಿ ಧರೇ ಅನಘೆ, ಮಹಾಶಕ್ತಿ ಧರೇನಘೆ, ಅನಘೆ ಅಂದರೆ ಪಾಪ ರಹಿತಳು. ವೈಷ್ಣವಿ ಶಕ್ತಿ ಶಂಖ ಚಕ್ರ ಗದಾ ಶಾರಂಘ ಗೃಹೀತ ಪರಮಾಯುಧೆ ಇದನ್ನೆಲ್ಲ ಧರಿಸಿರೋಳು. ಪ್ರಸೀದ ವೈಷ್ಣವಿ ರೂಪೇ ನಾರಾಯಣಿ ನಮೋಸ್ತುತೆ. ವಿಷ್ಣುವಿನ ಈ ಎಲ್ಲ ಆಯುಧಗಳನ್ನು ಧರಿಸಿರುವಂತಹ ಹೇ ವೈಷ್ಣವೀ ದೇವಿ ನೀನು ಸಂತುಷ್ಟಳಾಗು, ಪ್ರಸೀದ. ಗೃಹೀತೋಗ್ರ ಮಹಾಚಕ್ರೆ ದಂಶೋ ಧೃತವ ಸುಂದರೆ ವರಾಹಿ, ವರಾಹನ ಶಕ್ತಿ ವರಾಹ ರೂಪವನ್ನು ಧರಿಸಿ ಮಹಾಚಕ್ರವನ್ನು ಇಟ್ಕೊಂಡಿದ್ದಾಳೆ. ಮಹಾಚಕ್ರೆ ಜೊತೆಗೆ ದಂಶೋ ಧೃತವ ಸುಂದರೆ, ವಸುಂಧರೆ ಯಾರು, ಭೂಮಿ. ಅವಳ ಕೋರೆದಾಡೆಗಳಿಂದ ಭೂಮಿಯಿಂದ ಅವನು ವರಾಹ ಮೂರ್ತಿ ಎತ್ತಿದ್ದಲ್ಲ, ಆ ರೀತಿಯಲ್ಲಿ ಇವಳು ಕೂಡ ಅದೇ ರೂಪವನ್ನು ಧರಿಸಿಕೊಂಡಿದ್ದಾಳೆ. ಅಂತಹ ವರಾಹ ರೂಪಿಣಿ, ಶುಭವನ್ನು ಉಂಟು ಮಾಡುವವಳು, ಮಂಗಳ ಸ್ವರೂಪಿಣಿಯಾದಂಥ ವರಾಹ ರೂಪಿಣಿಗೆ ನಮಸ್ಕಾರ. ನೃಸಿಂಹ ರೂಪೇಣೋಗ್ರೇಣ ಹಂತುಂ ದೈತ್ಯಾನ್ ಕೃತೋದ್ಯಮೇ. ನರಸಿಂಹಿ, ನರಸಿಂಹನ ರೂಪದಲ್ಲಿ ರಾಕ್ಷಸರನ್ನು ಸಂಹಾರ ಮಾಡೋದರಲ್ಲಿ ಉದ್ಯುಕ್ತಳಾಗಿದ್ದಾಳಂತೆ ಅವಳು. ಮತ್ತು ತ್ರೈಲೋಕ್ಯ ತ್ರಾಣ ಸಹಿತೆ, ತ್ರಿಲೋಕಗಳ ಸಂರಕ್ಷಣೆಯಲ್ಲಿ ನಿರತಳಾಗಿರುವಂಥ ನಾರಾಯಣ ನಿನಗೆ ನಮಸ್ಕಾರ. ಕೊನೆಯದು ಸಪ್ತ ಮಾತ್ರ ಕೇಳ್ಯಾರೋ, ಐಂದ್ರಿ ಇಂದ್ರನ ಶಕ್ತಿ. ಕಿರೀಟಿನಿ ಮಹಾವಜ್ರೆ, ಕಿರೀಟವನ್ನು ಮಹಾವಜ್ರ ವಜ್ರಾಯುಧ ಇಂದ್ರನ
ಆಯುಧ ಅದನ್ನು ಧರಿಸಿರುವವಳು ಸಹಸ್ರನಯನೋಜ್ವಲೆ ಇಂದ್ರನಿಗೆ ಸಹಸ್ರ ಕಣ್ಣುಗಳು ಅಂತ ಒಂದು ಕಥೆಯಲ್ಲಿ ಬರುತ್ತೆ. ಸೊ ಇವಳಿಗೂ ಕೂಡ ಇಲ್ಲಿ ಸಹಸ್ರನಯನಗಳು. ವೃತ್ರ ಪ್ರಾಣ ಹರೇದೆ ಚೈಂದ್ರಿ ನಾರಾಯಣಿ ನಮೋಸ್ತುತೆ. ವೃತ್ರಾಸುರ ಅಂತ ಬಸುರನನ್ನು ಸಂಹಾರ ಮಾಡಿದಂತಹ ಐಂದ್ರಿ ನಿನಗೆ ನಮಸ್ಕಾರ, ಇಂದ್ರಾಣಿ ಸ್ವರೂಪದಲ್ಲಿರುವಂಥ ನಿನಗೆ ನಮಸ್ಕಾರ. ಶಿವದೂತಿ ಸ್ವರೂಪೇಣ ಹತ ದೈತ್ಯ ಮಹಾಬಲೆ. ಕಥೆಯಲ್ಲಿ ಅವಳು ಶಿವನ ದೂತಳಾಗಿ ಹೋಗ್ತಾಳು ದೈತ್ಯ ಸಂಹಾರ ಕಾರ್ಯವನ್ನು ಮಾಡೋದಕ್ಕೆ. ಹಾಗಾಗಿ ಶಿವದೂತಿ ಹತ ದೈತ್ಯ ಮಹಾಬಲೆ, ದೈತ್ಯರನ್ನು ಹತ ಮಾಡೋದ್ರಲ್ಲಿ ಮಹಾಬಲಶಾಲಿಯಾಗಿರುವಂಥವಳು, ಮಹಾಸೈನ್ಯವನ್ನು ಹೊಂದಿರುವವಳು. ಘೋರರೂಪೆ ಮಹಾರಾವೆ ನಾರಾಯಣಿ ನಮೋಸ್ತುತೆ. ಮಹಾರಾವೆ ಅಂದರೆ ಮಹಾನಾಗಳೇ, ನಾಗ ರೂಪದಲ್ಲಿ. ಆಮೇಲೆ ಒಂದು ರೀತಿಯಲ್ಲಿ ಕಾಳಿಯ ವರ್ಣನೆ, ದಂಶಾಕರಾಲವದನೆ, ಶಿವದೂತಿಯಾಗಿ ಹೋಗಿದ್ದು ಕಾಳಿನೇ. ದಂಶಾಕರಾಲವದನೆ, ಕೋರೆದಾಡುಗಳು ಉಳ್ಳಂಥವಳು. ಶಿರೋಮಾಲಾ ವಿಭೂಷಣೆ, ಶಿರಸ್ಸುಗಳ ಹಾರವನ್ನು ಧರಿಸಿರುವವಳು. ಚಾಮುಂಡೆ ಮುಂಡಮಥನೆ, ಮುಂಡನನ್ನು ಮುಂಡಾಸುರನ ಸಂಹಾರ ಮಾಡಿದವಳು ನಾರಾಯಣಿನ ಮೋಸ್ತುತೆ. ಲಕ್ಷ್ಮೀ ಸ್ವರೂಪಳು, ಲಕ್ಷ್ಮಿ ಲಜ್ಜೆ ಮಹಾವಿದ್ಯೆ ಶ್ರದ್ಧೆ ಪುಷ್ಟಿ ಸ್ವಧೇ ಧ್ರುವೇ. ಮಹಾರಾತ್ರಿ ಮಹಾಮಾಯೇ ನಾರಾಯಣಿ ನಮೋಸ್ತುತೆ. ಇಲ್ಲಿ ಒಂದೊಂದಕ್ಕೂ ಸ್ವಲ್ಪ ದೀರ್ಘವಾಗಿ ಅರ್ಥವನ್ನು ನೋಡ್ಕೊಂಡು ಹೋದರೆ ನೋಡ್ಬೋದು. ಇಲ್ಲಿ ಸಂಕ್ಷಿಪ್ತವಾಗಿ ಇವತ್ತು ಮುಗಿಸೋಣ. ಮೇಧೇ ಸರಸ್ವತಿ, ಲಕ್ಷ್ಮೀ ಸ್ವರೂಪಳು ಅವಳೇ, ಸರಸ್ವತಿ ಸ್ವರೂಪಳು ಅವಳೇ. ಮೇಧೇ ಸರಸ್ವತಿ ವರೇ ಭೂತಿ ಬಾಭ್ರವಿ ತಾಮಸಿ ನಿಯತೆ ತೋಮ್ರಸಿ ದೇಶೇ ನಾರಾಯಣಿ ನಮೋಸ್ತುತೆ. ಸರಸ್ವತಿ ರೂಪದಲ್ಲಿ ಮೇಧಾರೂಪದಲ್ಲಿರುವವಳು ಸರ್ವಶ್ರೇಷ್ಠಳು ಆಗಿರುವಂತಹ ಸತ್ವಾದಿ ತ್ರಿಗುಣಗಳಿಂದ ಕೂಡಿರುವವಳು ಆದಂಥ ಈಶ್ವರಿಗೆ ನಮಸ್ಕಾರ. ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ. ಇದು ಇನ್ನೊಂದು ಭಯವನ್ನು ಹೋಗಲಾಡಿಸೋದಕ್ಕೆ ಇರುವಂಥ ಮಂತ್ರ. ಯಾವುದು? ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಸ್ತ್ರಾಹಿನೋ ದೇವಿ ದುರ್ಗೇ ದೇವಿ ನಮಸ್ತುತೆ. ಇದನ್ನು ಕೂಡ ಜಪ ಮಾಡ್ಕೊಳ್ತಾ ಇದ್ರೆ ಒಳ್ಳೆಯದು, ನಮ್ಮಲ್ಲಿ ಭಯ ಎಲ್ಲ ಹೋಗುತ್ತೆ. ಆಮೇಲೆ ಹೇಳ್ತಾ ಇದ್ದಾರೆ, ಏತತ್ತೇ ವದನಂ ಸೌಮ್ಯಂ ಲೋಚನತ್ರಯ ಭೂಷಿತಂ ಪಾತುನ ಸರ್ವಭೀತಿಭ್ಯ ಕಾತ್ಯಾಯಿನಿ ನಮೋಸ್ತುತೆ. ಹೇ ಕಾತ್ಯಾಯಿನಿ, ತ್ರಿಲೋಚನದಿಂದಗಳಿಂದ ಕೂಡಿರುವಂತಹ ನೀನು ಸೌಮ್ಯಳು, ಸೌಮ್ಯಂ ಸೌಮ್ಯವದನಲ್ಲಿ ಆಗಿರುವಂಥ ನೀನು ನಮ್ಮನ್ನು ಎಲ್ಲ ಭಯಗಳಿಂದ ಕಾಪಾಡು. ಪಾತುನ ಸರ್ವಭೀತಿಭ್ಯ, ಪಾತು ಕಾಪಾಡು. ಯಾವುದರಿಂದ? ಸರ್ವಭೀತಿಭ್ಯ, ಎಲ್ಲ ಭಯಗಳಿಂದ. ಜ್ವಾಲಾಕರಾಲಮತ್ಯುಗ್ರಮ ಶೇಷಾಸುರ ಸೂದನಂ ತ್ರಿಶೂಲಂ ಪಾತುನೋ ಭೀತೇರ್ ಭದ್ರಕಾಲಿ ನಮೋಸ್ತುತೆ. ಹೇ ಭದ್ರಕಾಲಿ, ನಿನ್ನ ತ್ರಿಶೂಲದಿಂದ ನಮ್ಮನ್ನು ರಕ್ಷಣೆ ಮಾಡು, ನಮ್ಮನ್ನು ಭಯದಿಂದ ಪಾರು ಮಾಡು. ಪಾತುನೋ ಭೀತೇರ್, ಯಾವ ಬಗೆಯ ತ್ರಿಶೂಲ ಅಂತ? ಅದು ಜ್ವಾಲಾಕರಾಲ ಮತ್ಯುಗ್ರಮ, ಜ್ವಾಲೆಗಳಿಂದ ಭಯಂಕರವೂ ಅತ್ಯುಗ್ರವೂ ಸಂಪೂರ್ಣ ಹಸುರ ಸಂಹಾರಿಯೂ ಆಗಿರುವಂಥ ನಿನ್ನ ತ್ರಿಶೂಲದಿಂದ ನಮ್ಮನ್ನ ರಕ್ಷಣೆ ಮಾಡು. ಅದು ಅಥವಾ ನಮ್ಮ ಭಯಗಳನ್ನು ಅದು ಹೋಗಲಾಡಿಸಲಿ. ಹಿನಸ್ತಿ ದೈತ್ಯ ತೇಜಾಂಸಿ ಸ್ವನೇನ ಪುರ್ಯಯ ಜಗತ್ ಸಾ ಘಂಟಾ ಪಾತುನೋ ದೇವಿ ಪಾಪೇಭ್ಯೋ ನಸ್ಸುತಾನಿವ. ನಿನ್ನ ಘಂಟೆ ಅದರ ಧ್ವನಿಯಿಂದ ಅದರ ಶಬ್ದದಿಂದ ಜಗತ್ತನ್ನೆಲ್ಲ ತುಂಬಿಸಿ ರಾಕ್ಷಸರ ತೇಜಸ್ಸನ್ನೆಲ್ಲ ನಾಶ ಮಾಡಿದೆ. ಹೋಯ ತಾಯಿ ಅಂಥ ನೀನು ನನ್ನ ಆ ಘಂಟೆಯು ತನ್ನ ಮಕ್ಕಳನ್ನು ಕಾಪಾಡುವಂತೆ ನಮ್ಮನ್ನು ಕಾಪಾಡಲಿ. ಯಾವುದ್ರಿಂದ ಕಾಪಾಡಲಿ? ಎಲ್ಲ ಪಾಪಗಳಿಂದ ಕಾಪಾಡಲಿ. ಪಾಪೇಭ್ಯೋನ ಸುತಾನಿವ, ತಾಯಿ ಮಕ್ಕಳನ್ನು ರಕ್ಷಣೆ ಮಾಡುವಂತೆ ನಿನ್ನ ಘಂಟೆ ನಮ್ಮನ್ನು ರಕ್ಷಣೆ ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ಪಾಪಗಳಿಂದ, ಮನಸ್ಸು ಪಾಪಕಾರ್ಯಗಳಿಗೆ ಜರುಗದೇ ಇರುವ ಹಾಗೆ ನಮ್ಮನ್ನು ರಕ್ಷಿಸು. ಅಸುರಾಸೃಗ್ವ ಸಾಪಂಕ ಚರ್ಚಿತಸ್ತೆ ಕರೋಜ್ವಲ ಶುಭಾಯ ಖಡ್ಗೋ ಭವತು ಚಂಡಿಕೆ ತ್ವಾಮೃತಾವಯಂ. ಅಸುರರ ರಕ್ತದಿಂದ ಲೇಪಿತವಾಗಿರುವಂತೆ ತೇಜೋಮಯವಾದಂಥ ನಿನ್ನ ಖಡ್ಗ ಇದೆಯಲ್ಲ, ಇದು ನಮಗೆ ಶುಭವನ್ನು ಉಂಟು ಮಾಡಲಿ. ಶುಭಾಯ ಖಡ್ಗೋ ಭವತು. ಹೇ ಚಂಡಿಕೆ, ಅವಳು ಉಸುರನ್ನು ಸಂಹಾರ ಮಾಡಿ ರಕ್ತಲಿಪ್ತವಾಗಿದೆಯಲ್ಲ ಆ ಖಡ್ಗ, ಅದು ನಮಗೆ ಶುಭವನ್ನು ಉಂಟು ಮಾಡಲಿ. ಚಂಡಿಕೆ ತ್ವಾಂ ನತಾ ವಯಂ, ನಾವು ನಿನಗೆ ಬಾಗುತ್ತೇವೆ, ನಮಸ್ಕರಿಸುತ್ತೇವೆ. ನತಾ ಅಂದ್ರೇನು? ನಮಸ್ಕರಿಸ್ತೇವೆ, ಬಾಗುತ್ತೇವೆ, ನಿನ್ನನ್ನು ಕೇಳ್ಕೊಳ್ತಾ ಇದ್ದೇವೆ. ಇನ್ನೂ ಸ್ವಲ್ಪ ಇದೆ ಸ್ತುತಿ ಭಾಗ, ಮತ್ತೊಮ್ಮೆ ಆಗಲು ಯಾವಾಗಲೂ ಅದನ್ನು ನೋಡ. ಈ ಪ್ರಾರ್ಥನೆ ಸ್ತುತಿ ಅರ್ಥ ಸ್ವಲ್ಪ ನೆನ್ಪಿಟ್ಕೊಂಡು ಹೇಳ್ಕೊಳ್ಳುವಾಗ
ಭಾವ ಮೂಡ್ತಾ ಇರುತ್ತೆ ನೋಡಿ. ಸ್ತುತಿ ಹಾಗೇ ಸ್ತುತಿ ಮಾಡಿದ್ರೂ ಒಂದಷ್ಟು ಲಾಭ ಇದೆ, ಒಂದಷ್ಟು ಪ್ರಭಾವ ಇದೆ. ಅರ್ಥ ಭಾವಿಸ್ತಾ ಮಾಡಿದ್ರೆ ಮತ್ತಷ್ಟು ಲಾಭ, ಮತ್ತಷ್ಟು ನಮ್ಮ ಮೇಲೆ ಮನಸ್ಸಿನ ಮೇಲೆ ತುಂಬ ಒಳ್ಳೆಯ ಪರಿಣಾಮವನ್ನು ಉಂಟು ಮಾಡುತ್ತೆ. ಹಾಗಾಗಿ ಅರ್ಥವನ್ನು ಮತ್ತಷ್ಟು ಓದಿ ತಿಳ್ಕೊಂಡು ಪಾರಾಯಣ ಮಾಡುವಂತೆ ಜಗನ್ಮಾತೆ ಅನುಗ್ರಹಿಸಲಿ ಅಂತ ಅವಳಲ್ಲೇ ಕೇಳ್ಕೊಳ್ಳೋಣ. ಇಷ್ಟು ಮಾತುಗಳನ್ನು ಅವಳ ಪದತಲದಲ್ಲಿ ಸಮರ್ಪಿಸಿ ಮುಕ್ತಾಯಗೊಳಿಸ್ತೇನೆ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು.